Good afternoon, everyone. Dear students, today I am going to teach a beautiful topic. So that one is importance of management. Andre nirvahaneya mahatva anta helthivi. Last class alli navu nirvahaneya uddeshagalanna nodidvi. So ivattina class alli the importance of management andre nirvahaneya mahatva anta helthivi. So we have classified into 5 types. Andre 5 vidagalanna vingadane martivi. So let us see one by one. Before going to that, we should know some words. Andre importance of management andre nirvahaneya mahatvadalli. First one is it helps in achieving a group goals. Andre idu en madutre gumpina uddeshagalanna athwa gumpina gurigalanna muttuvalli sahaya madutte ant heltivi. Next one is increasing the efficiency, dakshateyanna hechisuttade. Third one is creates dynamic organization, idu chalanashila sanghatanayanna srushtisuttade. And fourth one is helps in achieving a personal objectives. Andre idu en madutre vayaktika uddeshagalanna ideerisuvalli sahayavanna madutade. Next helps in development of society, andre samajada abhiruddhige sahayavanna madutade anta heltivi. So you should focus on some words. See, achieving in group goals andre gumpina uddeshagalu athwa gumpina gurigalagirbodu. Here see efficiency, here dynamic word anna neevu kelirbeku anta ankondini in the last class, means characteristics of management alli dynamic anna word anna nimge introduce madidde. And next one is personal objectives andre vayaktika uddeshagalu. And last one is development andre illi enri ondalla ondu reetiyalli achieving group goals andre muttuvalli achieving efficiency, creates dynamic organization, personal objectives, development andre ಒಂದಲ್ಲ ಒಂದು ರೀತಿಯಲ್ಲಿ ಮ್ಯಾನೇಜ್ಮೆಂಟ್ ಅನ್ನೋದು ಏನು ಮಾಡ್ತಾ ಇರುತ್ತೆ ಆರ್ಗನೈಜೇಷನ್ಗೆ ಇಟ್ ಹೆಲ್ಪ್ಸ್, ಅದೇನು ಮಾಡ್ತಾ ಇರುತ್ತೆ ಪ್ರತಿ ಹಂತದಲ್ಲೂ ಅದು ಸಹಾಯವನ್ನು ಮಾಡ್ತಾ ಹೋಗ್ತಾ ಇರುತ್ತೆ. ಸೊ ಹಿಯರ್ ನಂಬರ್ ಒನ್ ಈಸ್ ವಾಟ್ ಹೆಲ್ಪ್ಸ್ ಇನ್ ಅಚೀವಿಂಗ್ ಗ್ರೂಪ್ ಗೋಲ್ಸ್ ಅಂತ ಹೇಳ್ತೀವಿ. ಅಂದರೆ ನಿರ್ವಹಣೆಯು ಗುಂಪುಗಳ ಗುರಿಯನ್ನು ಸಾಧಿಸುವುದಕ್ಕೆ ಸಹಾಯ ಮಾಡುತ್ತದೆ ಅಂತ ಹೇಳ್ತೀವಿ. ಎಸ್, ಇಟ್ ಅಚೀವಿಂಗ್ ಗ್ರೂಪ್ ಗೋಲ್ಸ್ ಮೀನ್ಸ್ the management is not for itself. There is a management required, but it is not for itself. It is for to achieving the group goals or to achieving the organizational goals. Andre management annodu kevala manage maadikondu hoguvudakkashte alla, management annodu kevala manager n kelasa adu athanashtike na test irutha ast maadkondu hogbidbeku anta alla. Management is not for itself, adrashtike aste alla adu. Management is broad thing. Management helps to achieving the group goals. Adu yen helutte andre gumpina guriyanna mutlikke sahaya madutte anta helthivi. Means a manager should give a common direction to the individual efforts to achieve or to fulfill the organizational goals. Andre illi oba manager yen irthanalri management madakke aata ಇಂಡಿವಿಜುವಲ್ ಎಫರ್ಟ್ ಅಂದರೆ ವೈಯಕ್ತಿಕ ಪರಿಶ್ರಮಕ್ಕೆ ಅಥವಾ ವೈಯಕ್ತಿಕ ವ್ಯಕ್ತಿಗಳಿಗೆ ಡೈರೆಕ್ಷನ್ ಅಂದರೆ ನಿರ್ದೇಶನವನ್ನು ಮಾಡುವುದರ ಮುಖಾಂತರ ವೈಯಕ್ತಿಕ ಗುರಿಗಳನ್ನು ವೈಯಕ್ತಿಕ ಪರಿಶ್ರಮವನ್ನು ಒಂದುಗೂಡಿಸಿ ಅದನ್ನು ಆರ್ಗನೈಜೇಷನಲ್ ಗೋಲ್ಸ್ ಅಂದರೆ ಯಾವುದು ಕಡೆ ರೀ ಸಂಘಟನೆಯ ಗುರಿಗಳತ್ತ ತೆಗೆದುಕೊಂಡು ಹೋಗುವುದಕ್ಕೆ ಅತಿ ಏನು ಮಾಡಬೇಕಾಗತ್ತೆ ನಿರ್ದೇಶನವನ್ನು ಮಾಡಬೇಕಾಗ್ತಾ ಇರುತ್ತೆ. ಅದಕ್ಕೆ ಮ್ಯಾನೇಜ್ಮೆಂಟ್ ಅನ್ನೋದು ಯಾವಾಗಲೂ ಗುಂಪಿನ ಅಂದರೆ ಗುಂಪಿನ ಗುರಿಗಳನ್ನು ಸಾಧಿಸುವುದಕ್ಕೆ ಗುಂಪು ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ ಅಂತ ಹೇಳ್ತೀವಿ. ಬಿಫೋರ್ ಗೋಯಿಂಗ್ ಟು ದ್ಯಾಟ್ ವಿ ಶುಡ್ ನೌ ವಾಟ್ ಈಸ್ ದ ಪರ್ಸ್ನಲ್ ಆಬ್ಜೆಕ್ಟಿವ್ಸ್ ಆ್ಯಂಡ್ ವಾಟ್ ಈಸ್ ದ ಆರ್ಗನೈಜೇಷನಲ್ ಆಬ್ಜೆಕ್ಟಿವ್ಸ್. ಅಂದರೆ ಪರ್ಸ್ನಲ್ ಆಬ್ಜೆಕ್ಟಿವ್ಸು ಮತ್ತು ಆರ್ಗನೈಜೇಷನಲ್ ಆಬ್ಜೆಕ್ಟಿವ್ಸ್ಗೂ ವ್ಯತ್ಯಾಸ ಇದೆ. ಪರ್ಸ್ನಲ್ ಆಬ್ಜೆಕ್ಟಿವ್ಸ್ ಅಂತಂದರೆ ಅಲ್ಲಿ ಕೆಲಸ ಮಾಡುವಂಥ ಪ್ರತಿಯೊಬ್ಬ ಎಂಪ್ಲಾಯಿಯ ವೈಯಕ್ತಿಕ ಉದ್ದೇಶಗಳು ಅಥವಾ ವೈಯಕ್ತಿಕ ಗುರಿಗಳು. ಆರ್ಗನೈಜೇಷನಲ್ ಗೋಲ್ಸ್ ಅಂತಂದ್ರೆ ಏನ್ರಿ ಅದು ಒಂದು ಸಂಸ್ಥೆ ಅಥವಾ ಒಂದು ಸಂಘಟನೆ ಇಟ್ಟುಕೊಂಡಿರುವಂಥ ಉದ್ದೇಶ ಆಗಿರುತ್ತೆ. ಹಾಗಾದರೆ ಇಲ್ಲಿ ಇಟ್ ಹೆಲ್ಪ್ಸ್ ಇನ್ ಅಚೀವಿಂಗ್ ದ ಗ್ರೂಪ್ ಗೋಲ್ಸ್ ಅಂತಂದರೆ ಎಲ್ಲರೂ ಗುಂಪಾಗಿ ಅಲ್ಲಿರುವಂಥ
ಉದ್ಯೋಗಿಗಳು ಅಥವಾ ಎಂಪ್ಲಾಯಿಗಳು ಏನಿರ್ತಾರಲ್ರಿ ಅವರು ಗುಂಪಾಗಿ ಕೆಲಸವನ್ನ ಮಾಡಿದಾಗ ಅವರ ಗುಂಪಿನಲ್ಲಿ ಎಲ್ಲ ಸೇರುವಂತ ಎಫರ್ಟ್ ಪರಿಶ್ರಮ ಸೇರಿ ಕೊನೆಗೆ ಏನಾಗುತ್ತೆ ಆರ್ಗನೈಸೇಷನಲ್ ಆಬ್ಜೆಕ್ಟಿವ್ಸ್ ಅನ್ನು ನಾವೇನ್ ಮಾಡ್ತೀವಿ ಮುಟ್ಲಿಕ್ಕೆ ಸಹಾಯ ಆಗುತ್ತೆ ಫಾರ್ ಎಕ್ಸಾಂಪಲ್ ಲಿಸನ್ ಇಲ್ಲಿ ಒಂದು ಕಡೆ ಆರ್ಗನೈಸೇಷನಲ್ ಗೋಲ್ಸ್ ಇದೆ ಇಲ್ಲಿ ಒಂದು ಆರ್ಗನೈಸೇಷನ್ ಇದೆ ಇದರ ಹೆಸರು ಏನಾರು ಇಟ್ಕೊಳ್ರಿ ಎ ಬಿ ಸಿ ಡಿ ಎಕ್ಸ್ ವೈ ಜೆಡ್ ಎಕ್ಸೆಟ್ರಾ ಎಕ್ಸೆಟ್ರಾ ಸೊ ಎಕ್ಸ್ ವೈ ಜೆಡ್ ಅನ್ನೋ ಒಂದು ಆರ್ಗನೈಸೇಷನ್ ಇದೆ ಆರ್ಗನೈಸೇಷನ್ನು ಇವರು ಕೂಡ ಏನು ಮಾಡಿರ್ತಾರ್ರಿ ಗೋಲ್ಸನ್ನು ಫಿಕ್ಸ್ ಮಾಡಿದ್ದಾರೆ ಕರೆಕ್ಟಾ ಇಲ್ಲಿ ಇಫ್ ಐ ಮ್ಯಾನೇಜ್ ಇಫ್ ಐ ಆಮ್ ಮ್ಯಾನೇಜರ್ ವಿದಿನ್ ದ ಆರ್ಗನೈಸೇಷನ್ ಮೀನ್ಸ್ ಐ ಹೈರ್ಡ್ ಎ ಸಮ್ ಪೀಪಲ್ ಅಂದರೆ ನಾನು ಕೆಲವು ಮೆಂಬರ್ಸ್ಗಳನ್ನು ಅಥವಾ ಸಾರಿ ಕೆಲವು ಉದ್ಯೋಗಿಗಳನ್ನು ಅಪಾಯಿಂಟ್ ಮಾಡ್ಕೊಂಡೆ ಕೆಲವು ವ್ಯಕ್ತಿಗಳನ್ನು ಉದ್ಯೋಗಕ್ಕಾಗಿ ಅಪಾಯಿಂಟ್ ಮಾಡ್ಕೊಂಡೆ ಅಂತ ಇಟ್ಕೊಳ್ರಿ ಫಾರ್ ಎಕ್ಸಾಂಪಲ್ ಇಲ್ಲಿ ಇಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ ಇಲ್ಲೊಬ್ಬ ವ್ಯಕ್ತಿ ಇದ್ದಾನೆ ಇಲ್ಲೊಬ್ಬ ವ್ಯಕ್ತಿ ಇದ್ದಾನೆ ಇಲ್ಲೊಬ್ಬ ವ್ಯಕ್ತಿ ಇದ್ದಾನೆ ಸೊ ದೇ ಕೇಮ್ ಫ್ರಮ್ ಡಿಫ್ರೆಂಟ್ ಡಿಫ್ರೆಂಟ್ ಲೊಕೇಶನ್ ಮೀನ್ಸ್ ನಮ್ಮ ಆರ್ಗನೈಸೇಷನ್ ಇರೋದು ಬೆಂಗಳೂರಲ್ಲಿ ಅಂತ ಅನ್ಕೊಳ್ರಿ ಬೆಂಗಳೂರಲ್ಲಿ ಲೋಕಲ್ ಕರ್ನಾಟಕದಿಂದ ಒಬ್ಬರು ಬಂದಿದ್ದಾರೆ ಅಂತ ಅನ್ಕೊಳ್ರಿ ಆಮೇಲೆ ಅಸ್ಸಾಂದಿಂದ ಉದ್ಯೋಗಕ್ಕೆ ಒಬ್ಬರು ಬಂದಿದ್ದಾರೆ ಅಂತ ಅನ್ಕೊಳ್ರಿ ಯಾವುದು ಮಧ್ಯಪ್ರದೇಶದಿಂದ ಒಬ್ಬರು ಬಂದಿದ್ದಾರೆ ಅಂತ ಅನ್ಕೊಳ್ರಿ ಕಲ್ಕತ್ತಾದಿಂದ ಒಬ್ಬರು ಬಂದಿದ್ದಾರೆ ಅಂತ ಅನ್ಕೊಳ್ರಿ ಸೊ ಈ ಎಲ್ಲ ನಾಲ್ಕು ವ್ಯಕ್ತಿಗಳು ಅವರ ಯಾವುದೇ ಉದ್ದೇಶ ಇಟ್ಕೊಳ್ಳಾರ್ದೆ ವೈಯಕ್ತಿಕವಾಗಿ ಗುರಿಗಳನ್ನು ಇಟ್ಕೊಳ್ಳಾರ್ದೆ ಬಂದಿರ್ತಾರನ್ರಿ ಇಲ್ಲ ಅವರು ಕೂಡ ತಮ್ಮಲ್ಲಿರುವಂಥ ಅವಶ್ಯಕತೆಗಳನ್ನು ತಮ್ಮ ಅಗತ್ಯತೆಗಳನ್ನು ಪೂರೈಕೆ ಮಾಡಿಕೊಳ್ಳಿಕ್ಕೇ ಕೆಲಸಕ್ಕೆ ಬಂದು ಜಾಯಿನ್ ಆಗಿರ್ತಾರೆ ಸೊ ಹೀಗಿದ್ದಾಗ ನೀವು ಕೇಳ್ಬೋದು ಮ್ಯಾನೇಜ್ಮೆಂಟು ಗೋಲ್ಸ್ಗೂ ವೈಯಕ್ತಿಕ ಗೋಲ್ಸ್ಗೂ ಏನು ಸಂಬಂಧ ಅಂತ ಕೇಳಿದಾಗ ಇವರು ತಮ್ಮ ತಮ್ಮ ವೈಯಕ್ತಿಕ ಉದ್ದೇಶಗಳನ್ನು ಅಥವಾ ತಮ್ಮ ತಮ್ಮ ವೈಯಕ್ತಿಕ ಅಗತ್ಯತೆಗಳನ್ನು ಪೂರೈಕೆ ಮಾಡಿಕೊಳ್ಳಿಕ್ಕೆ ಕೆಲಸಕ್ಕೆ ಬಂದು ಜಾಯಿನ್ ಆಗಿರ್ತಾರೆ ಹೌದಾ ಹಾಗಿದ್ದಾಗ ಇಲ್ಲಿ ಮ್ಯಾನೇಜರ್ನ ಕೆಲಸ ಏನು ಮ್ಯಾನೇಜರ್ ಗ್ರೂಪ್ ಎಫರ್ಟ್ನ ಅಂದರೆ ಒಂದು ಗುಂಪಿನ ಇದು ಒಂದು ಗುಂಪು ನಾಲ್ಕು ಜನದ ಒಂದು ಗುಂಪು ಈ ಗುಂಪಿನ ಎಫರ್ಟನ್ನು ಈ ಗುಂಪಿನ ಪರಿಶ್ರಮವನ್ನು ಮ್ಯಾನೇಜ್ಮೆಂಟ್ ಸಾರಿ ಆರ್ಗನೈಸೇಷ್ನಲ್ ಗೋಲ್ಸನ್ನಾಗಿ ಹೆಂಗೆ ಗೋಲ್ಸನ್ನು ಮುಟ್ಲಿಕ್ಕೆ ಹೆಂಗೆ ಪರಿವರ್ತನೆ ಮಾಡಬೇಕು ಸಂಘಟನೆಯ ಗುರಿಯನ್ನು ಮುಟ್ಲಿಕ್ಕೆ ಇವರ ಗುಂಪಿನ ಎಲ್ಲ ಪರಿಶ್ರಮವನ್ನು ಒಂದುಗೂಡಿಸಿ ಹೆಂಗೆ ಮುಟ್ಟಬೇಕು ಆರ್ಗನೈಸೇಷನಲ್ ಗೋಲ್ಸ್ ಅಂತಂದರೆ ಫಾರ್ ಎಕ್ಸಾಂಪಲ್ ಇವರು ಎ ಬಿ ಸಿ ಡಿ ಅನ್ನುವಂಥ ವ್ಯಕ್ತಿಗಳು ಅಂತ ಅನ್ಕೊಳ್ರಿ ಸಿ ಡಿ ಇವರ ಹೆಸರು ಸೊ ಹೀಗಿದ್ದಾಗ ಇವರು ವರ್ಕ್ ಮಾಡ್ತಾ ಇರ್ತಾರೆ ಡೇ ಬೈ ಡೇ ಕಳೀತಾ ಇರ್ತತೆ ಇದರಲ್ಲಿ ಬಿ ಅನ್ನೋ ವ್ಯಕ್ತಿಗೆ ಬೇರೆ ಆರ್ಗನೈಸೇಷನಿಂದ ಅಥವಾ ಬೇರೆ ಸಂಘಟನೆಯಿಂದ ಏನೋ ಒಂದು ಆಫರ್ ಬರ್ತಾ ಇರುತ್ತೆ ಏನಂತ ಅವರು ಕೊಡೋದಕ್ಕಿಂತ ಹೆಚ್ಚಿಗಾಗಿ ನಾನು ನಿಮಗೆ ಕಾಂಪಿಟೇಟಿವ್ ಸ್ಯಾಲರಿಯನ್ನು ಕೊಡ್ತೀನಿ ಅವರು ಕೊಡುವಂಥ ಫೆಸಿಲಿಟಿಗಿಂತ ಹೆಚ್ಚಿನ ಫೆಸಿಲಿಟೀಸ್ಗಳನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಏನಾದರೂ ಆಮಿಷ ಒಡ್ಡಿದಾಗ ಸೊ ಈ ಬಿ ಅನ್ನುವಂಥ ವ್ಯಕ್ತಿ ಏನು ಮಾಡ್ಬೋದ್ರಿ ಎಸ್ ಫಾಸ್ಟಾಗಿ ನಾನೇನು ಮಾಡಬೇಕು ನನ್ನ ಅಗತ್ಯತೆಗಳನ್ನು ಪೂರೈಕೊಳ್ಬೇಕು ಫಸ್ಟು ಅವರ ವೈಯಕ್ತಿಕ ಅಗತ್ಯತೆಗಳಿಗೆ ಅವರು ಇಂಪಾರ್ಟೆನ್ಸ್ ಕೊಡ್ತಾರೆ ಆಮೇಲೆ ಆರ್ಗನೈಸೇಷನ್ ಗೋಲ್ಸ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ ಸೊ ಹಾಗಿದ್ದಾಗ ಇಲ್ಲಿ ಈತ ಏನು ಮಾಡ್ತಾನೆ ಫಸ್ಟು ಆತನ ಬಗ್ಗೆ ಥಿಂಕ್ ಮಾಡ್ತಾನೆ ಅಂದರೆ ಈತಂದ ಏನಾಗುತ್ತೆ ರೀ ಸೊ ಯಾವ ಡೈರೆಕ್ಟ್ ಯಾವ ದಾರಿಯನ್ನು ನಾನು ಚೂಸ್ ಮಾಡ್ಕೋಬೇಕು ಇಲ್ಲಿ ಆಫರ್ ಬಂದೈತಲ್ಲ ಇನ್ನೊಂದು ಆರ್ಗನೈಸೇಷನಿಂದ ಇದಕ್ಕೆ ಜಂಪ್ ಆಗಬೇಕು ಅಥವಾ ಇದೇ ಆರ್ಗನೈಸೇಷನಲ್ಲೇ ನಾನು ಕಂಟಿನ್ಯೂ ಆಗಬೇಕು ಸೊ ಅಲ್ಲೇನಾಗುತ್ತೆ ರೀ ಒಂದು ಫಿಕ್ಸ್ಡ್ ಮೈಂಡ್ ಅಂತ ಇದ್ದಿದ್ದು ಶೇಕ್ ಆಗಕ್ಕೆ ಶುರುವಾಗುತ್ತೆ ಹಾಗಿದ್ದಾಗ ಈ ವ್ಯಕ್ತಿ ಏನು ಮಾಡ್ತಾನೆ ಆರ್ಗನೈಸೇಷನಲ್ ಗೋಲಿಂದ ಕ್ರಮೇಣ ದೂರ ಆಗ್ತಾ ಹೋಗೋಕ್ಕೆ ಶುರು ಮಾಡ್ತಾನೆ ಇಂಥ ಸಿಚುವೇಷನ್ಗಳು ಬರ್ಬೋದು ಆ್ಯಂಡ್ ನೆಕ್ಸ್ಟ್ ಒನ್ ಈಸ್ ಇಲ್ಲಿ ಡಿ ಅನ್ನೋ ವ್ಯಕ್ತಿಗೆ ಯಾರೋ ಇನ್ನೊಂದು ಆರ್ಗನೈಸೇಷನ್ನ ಒಬ್ಬ ವ್ಯಕ್ತಿ ನಿಮ್ಮ ಆರ್ಗನೈಸೇಷನಲ್ಲಿ ಏನೇನು ಪ್ಲ್ಯಾನ್ಸ್ಗಳನ್ನು ಹಾಕಿದ್ದೀರಿ ಏನೇನು ಎಸ್ಟಿಮೇಷನ್ಗಳನ್ನು ಹಾಕಿದ್ದೀರಿ ಆ ಎಸ್ಟಿಮೇಷನ್ಗಳನ್ನು ನೀವು ಮುಟ್ಟಬೇಕಾದ್ರೆ ನಿಮ್ಮ ಪ್ಲ್ಯಾನ್ಸ್ಗಳನ್ನು ನೀವು ಮುಟ್ಟಬೇಕಾದ್ರೆ ಏನೇನೆಲ್ಲ ಸ್ಟ್ರಾಟಜಿ ಸ್ಕಿಲ್ಸ್ ಆ್ಯಂಡ್ ನಾಲೆಜನ್ನು ಬಳಸಿದ್ದೀರಿ ಏನೇನು ಸೀಕ್ರೆಟ್ಸ್ಗಳಿದ್ದಾವೆ ಅದನ್ನು ನೀನು ನಮಗೆ ಬಿಟ್ಟುಕೊಟ್ರೆ ಸೊ ರಿವಾರ್ಡಾಗಿ ಅದರ ಬದಲಾಗಿ ನಾನು ನಿಮಗೆ
ಏನು ಕೊಡ್ಬೋದು 25,000 5,000 10,000 ಕೊಡ್ಬೋದು ಅಂತ ಈ ಇಲ್ಲಿ ಒಬ್ಬ ವ್ಯಕ್ತಿ ಏನು ಮಾಡ್ಬೋದು ರೀ ಆಮಿಷೆಯನ್ನು ಒಡ್ಬೋದು ಇಲ್ಲಿರುವಂಥ ಒಬ್ಬ ವ್ಯಕ್ತಿ ಔಟರ್ ಔಟ್ ಈತ ಏನು ಮಾಡ್ಬೋದು ರೀ ಈತಗ ಆಮಿಷೆಯನ್ನು ಒಡ್ಬೋದು ಎಷ್ಟು 25,000 50,000 ಅಥವಾ 10,000 ಎಷ್ಟೋ ಒಂದು ಅಮೌಂಟಿಗೆ ಆವಾಗ ಈ ವ್ಯಕ್ತಿ ಏನು ಮಾಡ್ಬೇಕು ರೀ ಈ ವ್ಯಕ್ತಿ ಏನು ಮಾಡ್ಬೋದು ಅಲ್ಲಿ ಆವಾಗ ಕೂಡ ಆತನ ಥಿಂಕಿಂಗು ಕೂಡ ಏನಾಗ್ಬೋದು ರೀ ಆರ್ಗನೈಜೇಷನಲ್ ಗೋಲ್ಸಿಂದ ದೂರ ಸರಿದು ಆತನ ವೈಯಕ್ತಿಕ ಅಗತ್ಯತೆಗಳಿಗೆ ಅತಿ ಇಂಪಾರ್ಟೆನ್ಸ್ ಕೊಟ್ಟು ಈ ಅಮೌಂಟ್ ಬಂದುಬಿಟ್ರೆ ನನಗೇನಾಗುತ್ತೆ ಸಮ್ ಆಫ್ ದ ಅಮೌಂಟ್ ಬಂದುಬಿಟ್ರೆ ನನಗೆ ನನ್ನ ಅಗತ್ಯತೆಗಳು ಫುಲ್ಫಿಲ್ ಆಗ್ಬೋದಲ್ಲ ಅಂತ ಅಂದ್ಕೊಂಡು ಈತನ ಥಿಂಕಿಂಗು ಕೂಡ ಏನಾಗ್ಬೋದು ರೀ ಚೇಂಜ್ ಆಗ್ಬೋದು ಸೊ ಇಂಥ ಸರ್ಕಮ್ಸ್ಟಾನ್ಸಸ್ಸಲ್ಲಿ ಇಂಥ ಕಂಡೀಷನ್ಸ್ಗಳು ಆಗದೇ ಇರೋ ಥರ ಏನು ಮಾಡ್ಬೇಕಾಗತ್ತೆ ರೀ ಮ್ಯಾನೇಜರ್ ಶುಡ್ ಮ್ಯಾನೇಜ್ ಆತ ಮ್ಯಾನೇಜ್ ಮಾಡಬೇಕಾಗತ್ತೆ ಫಾರ್ ಎಕ್ಸಾಂಪಲ್ ಏನನ್ನು ಮಾಡ್ಬೋದಾತ ಇಂಥ ಸಿಚುವೇಷನ್ಗಳಲ್ಲಿ ಅತ ಏನು ಮಾಡ್ಬೇಕು ರೀ ಆವಾಗ ಅವರ ವೈಯಕ್ತಿಕ ಅಗತ್ಯತೆಗಳು ಏನಿದ್ದಾವೆ ಅನ್ನೋದನ್ನು ಫಸ್ಟು ದ ಮ್ಯಾನೇಜರ್ ಶುಡ್ ನೌ ಮ್ಯಾನೇಜರ್ ಏನು ಮಾಡ್ಬೇಕಾಗತ್ತೆ ರೀ ಅಲ್ಲಿರುವಂಥ ಎಂಪ್ಲಾಯಿಗಳ ವೈಯಕ್ತಿಕ ಅಗತ್ಯತೆಗಳೇನು ಅವರ ತೊಂದರೆಗಳೇನು ಅವುಗಳನ್ನು ಗುರುತು ಮಾಡಿಕೊಂಡು ಆದಷ್ಟು ಅವರ ವೈಯಕ್ತಿಕ ಅಗತ್ಯತೆಗಳನ್ನು ಈಡೇರಿಸುವಲ್ಲಿ ಆತ ಪರ್ಫಾರ್ಮ್ ಮಾಡಬೇಕಾಗತ್ತೆ ಆತ ಅವರ ವೈಯಕ್ತಿಕ ಅಗತ್ಯತೆಗಳು ಏನಿದ್ದಾವೆ ಅದನ್ನು ಈಡೇರಿಸ್ಬಿಟ್ರೆ ಅವ್ರಿಗೆ ಈ ಥರ ಹೊರಗಿನ ಆಮಿಷಗಳು ಬಂದರೂ ಕೂಡ ಇತ್ತೇನು ಮಾಡ್ಬೋದು ರೀ 25,000 ಅಲ್ಲ 50,000 ಅಮೌಂಟ್ ಆಮಿಷ ಹೊಡೆದಾಗ ಕೂಡ ಈತನ ಆನ್ಸರ್ ನೋ ಅಂತ ಆಗಿರಬೇಕು ಸೊ ಇದನ್ನು ಯಾರು ಮ್ಯಾನೇಜ್ ಮಾಡಬೇಕು ಆಮೇಲೆ ಇಲ್ಲಿ ಇನ್ನೊಂದು ಕಡೆಯಿಂದ ಆಫರ್ ಬರುತ್ತೆ ಅಲ್ಲಿ ಒಬ್ಬ ವ್ಯಕ್ತಿ ಹೇಳ್ತಾನೆ ನಿಮಗೆ ಫೆಸಿಲಿಟೀಸ್ಗಳನ್ನು ಕೊಡ್ತೀನಿ ಅವ್ರು ಕೊಡೋದಕ್ಕಿಂತ ಕಾಂಪಿಟೇಟಿವ್ ಸ್ಯಾಲ್ರಿ ಕೊಡ್ತೀನಿ ಅಂತ ಆಮಿಷ ಒಡೆದಾಗ ಇದೇ ಆರ್ಗನೈಜೇಷನ್ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥ ಸ್ಯಾಲರಿಯನ್ನು ಕೊಟ್ಟು ಬಿಡಬೇಕು ಆಮೇಲೆ ಅವರ ವೈಯಕ್ತಿಕ ಅಗತ್ಯತೆಗಳು ಅವ್ರಿಗೇನು ಫೆಸಿಲಿಟಿಗಳು ಬೇಕಾಗಿದ್ವು ಅದನ್ನು ಅರ್ತುಕೊಂಡು ಅದನ್ನು ಈಡೇರಿಸುವಲ್ಲಿ ಒಂದು ಆರ್ಗನೈಜೇಷನ್ ಅಥವಾ ಒಬ್ಬ ಮ್ಯಾನೇಜರ್ ಏನಾದರೂ ಅದನ್ನು ಫುಲ್ಫಿಲ್ ಮಾಡಿಬಿಟ್ಟ ಅಂದರೆ ಇಲ್ಲಿರುವಂಥ ಯಾವ ವೈಯಕ್ತಿಕ ಒಬ್ಬ ಮನುಷ್ಯನೂ ಕೂಡ ಹೊರಗಿನದನ್ನು ಥಿಂಕ್ ಮಾಡೋದಿಲ್ಲ ಹಾಗಿದ್ದಾಗ ಅವರ ಅಗತ್ಯತೆಗಳನ್ನು ಈಡೇರಿಸಿ ಅವರ ಎಫರ್ಟನ್ನು ಇಟ್ ಕೊಲ್ಯಾಬರೇಟ್ಸ್ ಇಂಡಿವಿಜುವಲ್ ಎಫರ್ಟ್ಸ್ ಆ್ಯಂಡ್ ಗ್ರೂಪ್ ಗೋಲ್ಸ್ ಅಂತ ಇಂಡಿವಿಜುವಲ್ ಎಫರ್ಟ್ಸ್ ಅಂತ ಹೇಳಿದೆ ಅಂದರೆ ಇಂಡಿವಿಜುವಲ್ ಎಫರ್ಟ್ಸನ್ನು ಗ್ರೂಪ್ ಗೋಲಿನ ಕಡೆಗೆ ಈಸಿಯಾಗಿ ಏನು ಮಾಡ್ಬೋದು ರೀ ಒಬ್ಬ ಮ್ಯಾನೇಜರ್ ತೆಗೆದುಕೊಂಡು ಹೋಗ್ಬೋದು ಅದಕ್ಕೆ ನಾವೇನು ಹೇಳ್ತೀವಿ ಮ್ಯಾನೇಜ್ಮೆಂಟ್ ಈಸ್ ಇಟ್ ಹೆಲ್ಪ್ಸ್ ಇನ್ ಅಚೀವಿಂಗ್ ಅ ಗ್ರೂಪ್ ಗೋಲ್ಸ್ ಅಂದರೆ ಗುಂಪು ಗುರಿಗಳನ್ನು ಸಾಧಿಸಲು ಇದು ಸಹಾಯ ಮಾಡುತ್ತದೆ ಅಂತ ಹೇಳ್ತೀವಿ ಗಾಟ್ ಇಟ್ ಆ್ಯಂಡ್ ನೆಕ್ಸ್ಟ್ ಒನ್ ಈಸ್ ಇಟ್ ಇನ್ಕ್ರೀಸಸ್ ಎಫಿಷಿಯನ್ಸಿ ಅಂತ ಹೇಳ್ತೀವಿ ಮೀನ್ಸ್ ವಾಟ್ ಇದು ದಕ್ಷತೆಯನ್ನು ಹೆಚ್ಚಿಸುತ್ತದೆ ಇಟ್ ಇನ್ಕ್ರೀಸಸ್ ಎಫಿಷಿಯನ್ಸಿ ಇದೇನು ಮಾಡುತ್ತಂದ್ರೆ ದ ಏಮ್ ಆಫ್ ದ ಮ್ಯಾನೇಜರ್ ಶುಡ್ ರೆಡ್ಯೂಸ್ ದ ಕಾಸ್ಟ್ ಆ್ಯಂಡ್ ಇನ್ಕ್ರೀಸ್ ದ ಪ್ರೊಡಕ್ಟಿವಿಟಿ ಇಟ್ ಈಸ್ ದ ಬೇಸಿಕ್ ಥಿಂಗ್ ವಿದ್ ಇನ್ ದ ಆರ್ಗನೈಜೇಷನ್ ಇಲ್ಲೇನು ಹೇಳ್ತೀವಿ ಇಟ್ ಇನ್ಕ್ರೀಸಸ್ ದ ಎಫಿಷಿಯನ್ಸಿ ಅಂದರೆ ದಕ್ಷತೆಯನ್ನು ಹೆಚ್ಚಿಸುತ್ತೆ ಅಂತ ಹೇಳ್ತೀವಿ ಇನ್ ದ ಲಾಸ್ಟ್ ಕ್ಲಾಸ್ ಆಲ್ರೆಡಿ ಐ ಎಕ್ಸ್ಪ್ಲೇನ್ಡ್ ಅಬೌಟ್ ದ ಎಫಿಷಿಯನ್ಸಿ ಅಂದರೆ ದಕ್ಷತೆ ಅಂದರೆ ಏನು ಅಂತ ನಾನು ನಿಮ್ಗೆ ಹೇಳಿದ್ದೆ ಮೀನ್ಸ್ ವಾಟ್ ಪ್ರಾಫಿಟ್ ಮ್ಯಾಕ್ಸಿಮೈಜೇಷನ್ ರೆಡ್ಯೂಸ್ ದ ಕಾಸ್ಟ್ ಆಮೇಲೆ ವಿದಿನ್ ಅ ಟೈಮ್ ಅಂದರೆ ಒಂದು ಕೆಲಸ ಏನಾಗಬೇಕು ರೀ ಸರಿಯಾದ ಟೈಮ್ಗೆ ಆಗಬೇಕು ಸರಿಯಾದ ಸಮಯಕ್ಕೆ ಆಗಬೇಕು ರೆಡ್ಯೂಸ್ ದ ಕಾಸ್ಟ್ ಅಂದರೆ ಕಡಿಮೆ ಬೆಲೆಯಲ್ಲಿ ಹೆಚ್ಚಿನ ಉತ್ಪಾದನೆ ಅಂದರೆ ಔಟ್ಪುಟ್ ಕಡಿಮೆ ಇರಬೇಕು ಸಾರಿ ಇನ್ಪುಟ್ ಕಡಿಮೆ ಇದ್ದು ಔಟ್ಪುಟ್ ಜಾಸ್ತಿ ಬರ್ತಾ ಇರಬೇಕು ಅದರ ಜೊತೆಗೆ ನೋ ವೇಸ್ಟೇಜ್ ಏನೂ ಇರಬಾರ್ದು ಮಿನಿಮಮ್ ಕಾಸ್ಟ್ ಇರಬೇಕು ದೆರ್ ಇಸ್ ನೋ ವೇಸ್ಟೇಜ್ ಅಲ್ಲಿ ಯಾವುದೇ ರೀತಿಯ ವೇಸ್ಟೇಜ್ ಇರಬಾರ್ದು ಅದಕ್ಕೆ ಎಫಿಷಿಯನ್ಸಿ ಅಂತ ಹೇಳ್ತೀವಿ ಅಂತ ಹೇಳಿದ್ದೆ ಅಂದರೆ ಕೆಲಸವನ್ನು ಮಾಡುವುದು ಪರಿಣಾಮಕಾರಿಯಾದಂಥದ್ದಾಗಿದ್ದರೆ ಕೆಲಸವನ್ನು ಹೇಗೆ ಮಾಡಿದ್ವಿ ಅನ್ನೋದು ಎಫಿಷಿಯನ್ಸಿಗೆ ರಿಲೇಟೆಡ್ ಆಗಿರುತ್ತೆ ಅಂತ ಹೇಳಿದೆ ಸೊ ಹಂಗಾದರೆ ಮ್ಯಾನೇಜ್ಮೆಂಟು ಇಟ್ ಇನ್ಕ್ರೀಸಸ್ ಎಫಿಷಿಯನ್ಸಿ ದಕ್ಷತೆಯನ್ನು ಹೆಚ್ಚಿಸುತ್ತದೆ ಅಂದರೆ ನಿರ್ವಹಣೆಯು ದಕ್ಷತೆಯನ್ನು ಹೆಚ್ಚಿಸುತ್ತದೆ ಅಂತ ಹೇಳ್ತೀವಿ ಹೌ ಹೇಗೆ ಹೆಚ್ಚಿಸುತ್ತೆ ಸೊ ಹಿಯರ್ ನಿರ್ವಹಣೆ ಅನ್ನೋದೇನ್ರಿ ಮ್ಯಾನೇಜ್ ಮಾಡಿಕೊಂಡು ಹೋಗುವಂಥದ್ದು ಅಲ್ಲಿ ಕೆಲಸ ಕಾರ್ಯಗಳು ನಡೆಸಿಕೊಂಡು ಹೋಗುವುದಷ್ಟೇ ಅಲ್ಲದೆ ಕೆಲಸ ಕಾರ್ಯಗಳು ಹೇಗೆ ನಡೆಸಿಕೊಂಡು ಹೋದ್ವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ಟೋಟಲ್ ಮ್ಯಾನೇಜ್ಮೆಂಟ್ ಅಂತ ನಾವು ಯಾವುದಕ್ಕೆ ಕರಿತೀವಿ ಟೋಟಲ್ ಮ್ಯಾನೇಜ್ಮೆಂಟ್ ಅಂತ ನಾವು ಯಾವುದಕ್ಕೆ ಕರಿತೀವಿ ಹೇಳ್ರಿ ಮ್ಯಾನೇಜ್ಮೆಂಟಿನ ಫಂಕ್ಷನ್ಗಳು ಏನೇನು ಬರ್ತವೆ ಮ್ಯಾನೇಜ್ಮೆಂಟಿನ ಫಂಕ್ಷನ್ಗಳು ಪ್ಲ್ಯಾನಿಂಗ್ ಅಂತ ಬರುತ್ತೆ ಹೌದಾ ಪ್ಲ್ಯಾನಿಂಗ್ ಆರ್ಗನೈಸಿಂಗ್ ಅಂತ ಬರುತ್ತೆ
ಸ್ಟಾಫಿಂಗ್ ಡೈರೆಕ್ಟಿಂಗ್ ಅಂಡ್ ಲಾಸ್ಟ್ ಒನ್ ಇಸ್ ಕಂಟ್ರೋಲಿಂಗ್ ಹೌದಾ ಸೊ ದೀಸ್ ಫಂಕ್ಷನ್ಸ್ ಕಲೆಕ್ಟಿವ್ಲಿ ಕಾಲ್ಡ್ ಮ್ಯಾನೇಜ್ಮೆಂಟ್ ಅವಾಗ ನಾವು ಇದನ್ನ ಏನಂತ ಕರಿತೀವಿ ಈ ಫಂಕ್ಷನ್ಗಳು ಇದ್ದಾಗ ಮಾತ್ರ ಮ್ಯಾನೇಜ್ಮೆಂಟ್ ಒಬ್ಬ ಮ್ಯಾನೇಜರ್ ಈ ಫಂಕ್ಷನ್ಗಳನ್ನು ರುಟೀನ್ ಆಗಿ ಮಾಡ್ತಾನೆ ಇರಬೇಕಾಗತ್ತೆ ಇಟ್ಸ್ ಎ ಕಂಟಿನ್ಯೂಸ್ ಪ್ರೊಸೆಸ್ ಅಂತಲೂ ಆಲ್ರೆಡಿ ನಿಮ್ಗೆ ಹೇಳಿದ್ದೆ ಸೊ ಹಿಂಗಿದ್ದಾಗ ಫಾರ್ ಎಕ್ಸಾಂಪಲ್ ಎಫಿಷಿಯನ್ಸಿ ಅನ್ನೋದು ಒಬ್ಬ ಮ್ಯಾನೇಜರ್ ಹೇಗೆ ಮಾಡಬೇಕಾಗತ್ತೆ ಮ್ಯಾನೇಜ್ಮೆಂಟ್ ಎಫಿಷಿಯನ್ಸಿಯನ್ನು ಹೇಗೆ ಕ್ರಿಯೇಟ್ ಮಾಡುತ್ತೆ ವಿದಿನ್ ದ ಆರ್ಗನೈಜೇಷನ್ ಅಂತಂದರೆ ಇಲ್ಲಿ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಸಾಫ್ಟ್ ಟಾಯ್ ಅಂದರೆ ಸಾಫ್ಟ್ ಆಗಿರುವಂಥ ಗೊಂಬೆಗಳನ್ನು ನಮ್ಮ ಆರ್ಗನೈಜೇಷನ್ನಲ್ಲಿ ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ ಯಾವುದಿರ್ಬೋದು ಅಂದರೆ ಟೆಡ್ಡಿ ಬಿಯರ್ ಅಂತ ಅಂದ್ಕೊಳ್ರಿ ಅದಕ್ಕೆ ಏನೇನು ಮಟೀರಿಯಲ್ಸ್ ಎಲ್ಲ ಬೇಕಾಗ್ಬೋದು ಅದಕ್ಕೆ ಕಾಟನ್ ಬೇಕಾಗುತ್ತೆ ಆಮೇಲೆ ಒಂದಿಷ್ಟು ಡೆಕೋರೇಟ್ ಮಾಡಲಿಕ್ಕೆ ಏನುಗಳು ಈ ಮುತ್ತುಗಳು ಅವೆಲ್ಲ ಬೇಕಾಗ್ಬೋದು ಸಮಥಿಂಗ್ ಸಮಥಿಂಗ್ ಸೊ ಹಾಗಿದ್ದಾಗ ಅಲ್ಲಿ ಒಂದು ನಮಗೇನೋ ಒಂದು ಬಂಡಲ್ ಬೇಕಾಗಿರುತ್ತೆ ಎಷ್ಟು ನಾವೇನು ಮಾಡಿರ್ತೀವಿ ಯಾವುದು ಬಂಡಲ್ ಅಂದರೆ ಕಾಟನ್ ಬಂಡಲನ್ನು ತರಿಸಿರ್ತೀವಿ ಈ ಕಾಟನ್ ಬಂಡಲಲ್ಲಿ ಈ ತರಿಸಿದ ಕಾಟನ್ನಲ್ಲಿ ಎಷ್ಟು ಟಾಯ್ಸ್ಗಳನ್ನು ನಾವು ಕ್ರಿಯೇಟ್ ಮಾಡ್ಬೋದಂದರೆ 5 ಟಾಯ್ಸ್ಗಳನ್ನು ನಾವೇನು ಮಾಡ್ಬೋದು ರೀ ಪ್ರೊಡ್ಯೂಸ್ ಮಾಡ್ಬೋದು ಹೌದಾ ಟಾಯ್ಸ್ಗಳನ್ನು ಪ್ರೊಡ್ಯೂಸ್ ಮಾಡ್ಬೋದು ಸೊ ಇಷ್ಟು ಎಸ್ಟಿಮೇಷನ್ ಇರುತ್ತೆ ಅಲ್ಲಿರುವಂಥ ಕೆಲಸಗಾರರು ಏನು ಮಾಡ್ಬೋದು ರೀ ಅವರ ಬೇಜವಾಬ್ದಾರಿಯಿಂದ ಅದೇನಾಗಿರುತ್ತೆ ರೀ ಕಾಟನ್ನ ತುಂಬ ಹಗುರ ಇರುತ್ತೆ ಸೊ ಹಂಗಿದ್ದಾಗ ಅವ್ರೇನು ಮಾಡ್ಬೋದು ರೀ ಮಾಡ್ತಾ ಮಾಡ್ತಾ ಅವರ ಬೇಜವಾಬ್ದಾರಿಯಿಂದ ಅಲ್ಲಿರುವಂಥ ಕಾಟನ್ನು ಗಾಳಿಗೆಲ್ಲ ಹಾರೋಗ್ಬಿಡ್ಬೋದು ಹಾರೋದಾಗ ಕೊನೆಗೆ ಅವರು ಕ್ರಿಯೇಟ್ ಮಾಡಿದಾಗ ಈ ಟಾಯ್ಸನ್ನು ಕ್ರಿಯೇಟ್ ಮಾಡಿದಾಗ 5 ಟಾಯ್ಸ್ಗಳು ಕ್ರಿಯೇಟ್ ಆಗಬೇಕಾಗಿರುವಂಥ ಜಾಗದಲ್ಲಿ ನಮ್ಮಲ್ಲಿ ಏನು ಉಳಿತು ಎಲ್ಲ ಹಾರಾಡೋಗಿ ಸ್ವಲ್ಪ ಇಷ್ಟೇ ಮಟ್ಟಿಗೆ ಕಾಟನ್ ಉಳಿದಿತ್ತು ಆ ಕಾಟನ್ನಿಂದ ನಾವೇನು ಮಾಡಿದ್ವಿ ಕೇವಲ ಎರಡೇ ಎರಡು ಏನು ಮಾಡ್ಬೇಕಾಗಿ ಆಯ್ತು ರೀ ಟಾಯ್ಸ್ಗಳನ್ನು ಕ್ರಿಯೇಟ್ ಮಾಡಲಿಕ್ಕೆ ಆಯಿತು ಟಾಯ್ಸ್ಗಳನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ ಆಯಿತು ಸೊ ವಾಟ್ ಈಸ್ ದ ಲಾಸ್ 3 ಟಾಯ್ಸ್ ಆಗುವಂಥ ಜಾಗದಲ್ಲಿ ಕೇವಲ ಸಾರಿ 5 ಟಾಯ್ಸ್ ಆಗುವಂಥ ಜಾಗದಲ್ಲಿ ಕೇವಲ 2 ಗೊಂಬೆಗಳನ್ನು ನಾವು ಉತ್ಪಾದನೆ ಮಾಡಿ ಬಂದಾಗ ಇನ್ನೂ 3 ಗೊಂಬೆಗಳಷ್ಟು ಕಾಟನ್ ಏನಾಯ್ತು ರೀ ಹಾಳಾಯಿತು ಸೊ ಅಲ್ಲಿ ಏನಾಯ್ತು ರೀ ಮಟೀರಿಯಲ್ ಏನಾಯಿತು ವೇಸ್ಟೇಜ್ ಆಯಿತು ಸೊ ಇಂಥ ವೇಸ್ಟೇಜ್ಗಳನ್ನು ಆಗದೇ ಇರೋ ಹಾಗೆ ಒಬ್ಬ ಮ್ಯಾನೇಜರ್ ಏನು ಮಾಡ್ಬೇಕಾಗತ್ತೆ ರೀ ಅಲ್ಲಿ ನೋಡಿಕೊಂಡು ಆಗಬೇಕಾಗತ್ತೆ ಸೊ ಇದರ ಬದಲಾಗಿ ಏನು ಮಾಡ್ಬೋದು ರೀ ಮ್ಯಾನೇಜರ್ ಏನು ಮಾಡಬೇಕಾಗತ್ತೆ ನಾವು ಎಷ್ಟು ಟಾಯ್ಸ್ಗಳನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ ಸೊ ಹಾಗಾದರೆ ಎಷ್ಟು ಕಾಟನನ್ನು ನಾನು ಆರ್ಡ್ರ್ ಮಾಡಬೇಕು ಅನ್ನೋದನ್ನು ಮೊದಲೇ ಪ್ಲ್ಯಾನ್ ಮಾಡಬೇಕಾಗತ್ತೆ ಮೊದಲೇ ಏನು ಮಾಡಬೇಕಾಗತ್ತೆ ರೀ ಪ್ಲ್ಯಾನ್ ಮಾಡಬೇಕಾಗತ್ತೆ ಅದೇನು ಪ್ಲ್ಯಾನ್ ಮಾಡಿ ಆಮೇಲೆ ಏನು ಮಾಡಬೇಕಾಗತ್ತೆ ರೀ ಆರ್ಡರನ್ನು ಕೊಡಬೇಕಾಗತ್ತೆ ಆ ಕಾಟನ್ಗೆ ಹೌದಾ ಆ ಕಾಟನ್ಗೆ ಆರ್ಡರನ್ನು ಕೊಟ್ಟಾದಮೇಲೆ ಯಾರು ಸ್ಕಿಲ್ಲನ್ನು ಯೂಸ್ ಮಾಡಿ ತಮ್ಮ ನಾಲೆಜನ್ನು ಯೂಸ್ ಮಾಡಿ ತಮ್ಮಲ್ಲಿರುವಂಥ ಸ್ಟ್ರಾಟಜೀಸನ್ನು ಯೂಸ್ ಮಾಡಿ ಗೊಂಬೆಗಳನ್ನು ಕ್ರಿಯೇಟ್ ಮಾಡ್ತಾ ಇರ್ತಾರಲ್ಲ ರೀ ಅಂಥ ಒಬ್ಬ ವ್ಯಕ್ತಿಯನ್ನು ಒಬ್ಬರು ಇಬ್ಬರು ವ್ಯಕ್ತಿಗಳನ್ನು ಅದೇನು ಮಾಡ್ಬೇಕಾಗತ್ತೆ ರೀ ಸ್ಟಾಫಿಂಗ್ ಅಂದರೆ ಹೈರ್ ಮಾಡಬೇಕಾಗತ್ತೆ ಅಂದರೆ ಅಪಾಯಿಂಟ್ ಮಾಡಿಕೊಂಡ ಅಂತ ಇಟ್ಕೊಳ್ರಿ ಈ ವ್ಯಕ್ತಿ ಕಡಿಮೆ ಕಾಟನ್ನಲ್ಲಿನೇ ಎಕ್ಸ್ಟ್ರಾ ಮಾಡುವಂಥ ಟ್ಯಾಲೆಂಟ್ ಈ ವ್ಯಕ್ತಿಗೆ ಇತ್ತು ಅಂದಾಗ ಇತ್ತೇನು ಮಾಡಿದ್ನ ರೀ ಅಂದರೆ ಅದನ್ನು ಸ್ವಲ್ಪ ಇರುವಂಥ ಕಾಟನನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡುವಂಥ ಟ್ಯಾಲೆಂಟ್ ಈ ವ್ಯಕ್ತಿಗಿತ್ತು ಅಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡಿಕೊಳ್ಬೇಕಾಗತ್ತೆ ಅಂಥ ವ್ಯಕ್ತಿಗಳನ್ನು ಅಪಾಯಿಂಟ್ ಮಾಡಿಕೊಂಡ ಅಂದರೆ ಇಲ್ಲಿ ಏನಾಯ್ತು ಸ್ಟಾಫಿಂಗ್ ವರ್ಕ್ ಆಯಿತು ಸ್ಟಾಫಿಂಗ್ ಫಂಕ್ಷನ್ ವರ್ಕ್ ಆಯಿತು ಆ್ಯಂಡ್ ನೆಕ್ಸ್ಟ್ ಒನ್ ಈಸ್ ಅವರಿಗೆ ಯಾವುದೇ ರೀತಿಯ ವೇಸ್ಟೇಜನ್ನು ಮಾಡಬಾರ್ದು ಒಂದು ವೇಳೆ ಆ ರೀತಿಯ ವೇಸ್ಟೇಜನ್ನು ಮಾಡೋದಾದರೆ ನಿಮ್ಮ ಬೇಜವಾಬ್ದಾರಿಯಿಂದ ನಿಮ್ಮ ಸ್ಯಾಲರಿಯಲ್ಲಿ ಅಮೌಂಟನ್ನು ಕಟ್ ಮಾಡಲಾಗುತ್ತೆ ಅಂತ ಸ್ಟ್ರಿಕ್ಟಾಗಿ ಒಬ್ಬ ಮ್ಯಾನೇಜರ್ ಅವ್ರಿಗೆ ಡೈರೆಕ್ಷನ್ ಮಾಡಿದ್ನಂದರೆ ಅವ್ರು ಯಾವತ್ತೂ ಬೇಜವಾಬ್ದಾರಿತನ ತೋರಿಸಲ್ಲ ಸೊ ಹಾಗಿದ್ದಾಗ ಆ ರೀತಿ ಡೈರೆಕ್ಟ್ ಮಾಡಬೇಕು ಅಂದರೆ ನಿರ್ದೇಶನವನ್ನು ನೀಡಬೇಕು ಆಮೇಲೆ ಇಲ್ಲಿ ಏನು ಮಾಡಿದ್ನ ರೀ ಒಬ್ಬ ವ್ಯಕ್ತಿ ಬಂದಲ್ಲ ಅಪಾಯಿಂಟ್ ಮಾಡ್ಕೊಂಡಿರುವಂಥ ವ್ಯಕ್ತಿ 5 ಟಾಯ್ಸನ್ನು ಕ್ರಿಯೇಟ್ ಮಾಡುವ ಬದಲಾಗಿ ಅದೇನು ಮಾಡಿದ್ನ ರೀ ತನ್ನ ಸ್ಕಿಲ್ಲನ್ನು ಯೂಸ್ ಮಾಡಿ 6 ಗೊಂಬೆಗಳನ್ನು ಪ್ರೊಡ್ಯೂಸ್ ಮಾಡಿದ ಅಂತ ಇಟ್ಕೊಳ್ರಿ ಸೊ ಇಲ್ಲಿ ಲಾಸ್ ಆಯ್ತಾ ಲಾಭ ಆಯ್ತು ನಾವು ಎಸ್ಟಿಮೇಟ್ ಎಷ್ಟಕ್ಕೆ ಹಾಕಿದ್ವಿ ಕೇವಲ 5 ಗೊಂಬೆಗಳ ಕಾಟನನ್ನು ತರಿಸಿದ್ವಿ 5 ಗೊಂಬೆಗಳನ್ನು ತಯಾರಿಸುವಂಥ ಕಾಟನ್ನಲ್ಲೇನೆ 6 ಗೊಂಬೆಗಳನ್ನು ತಯಾರಿಸಿದ್ನಂದರೆ ದಟ್ ಈಸ್ ಕಾಲ್ಡ್ ಎಫಿಷಿಯನ್ಸಿ ಅದಕ್ಕೆ ನಾವೇನಂತ ಕರಿತೀವಿ ದಕ್ಷತೆ ಅಂತ ಕರಿತೀವಿ ಸೊ ದ್ಯಾಟ್ಸ್ ವೈ ಮ್ಯಾನೇಜರ್ ಶುಡ್ ಫೋಕಸ್ ಆನ್ ದೋಸ್ ಥಿಂಗ್ಸ್ ದೀಸ್ ಟೈಪ್ ಆಫ್ ಥಿಂಗ್ಸ್ ಇಲ್ಲಿ 6 ಗೊಂಬೆಗಳನ್ನು ತಯಾರು ಮಾಡಿದ್ವಿ ಅಂತಂದರೆ ನಮಗೇನಾಯ್ತು ರೀ ಇನ್ನೂ ಒಂದು ಹೆಚ್ಚಿಗೆ ಗೊಂಬೆಯನ್ನು ನಾವು ತಯಾರು ಮಾಡಿದ್ವಿ ಅದಕ್ಕೆ ಕಡಿಮೆ ಮಿನಿಮಮ್ ರಿಸೋರ್ಸಸ್ಸಲ್ಲಿ
ಮಿನಿಮಮ್ ಟೈಮ್ನಲ್ಲಿ ಮಿನಿಮಮ್ ಕಾಸ್ಟ್ನಲ್ಲಿ ಟು ಪ್ರೊಡ್ಯೂಸ್ ದ ಹೈ ಪ್ರಾಡಕ್ಟ್ಸ್ ಅಂದರೆ ಟು ಪ್ರೊಡ್ಯೂಸ್ ದ ಹೈಯರ್ ಲೆವೆಲ್ ಪ್ರಾಡಕ್ಟ್ಸ್ ಅಂದರೆ ನಾವೇನು ಮಾಡ್ಬೇಕಾದ್ರೆ ಹೆಚ್ಚಿನ ರೀತಿಯಲ್ಲಿ ಪ್ರಾಡಕ್ಟ್ಸ್ಗಳನ್ನು ಔಟ್ಪುಟ್ಗಳನ್ನು ತೆಗೀಬೇಕು. ಅದಕ್ಕೆ ನಾವು ಎಫಿಷಿಯನ್ಸಿ ಅಂತ ಕರಿತೀವಿ. ಸೊ ಲಾಸ್ಟ್ ಒನ್ ಈಸ್ ಕಂಟ್ರೋಲಿಂಗ್. ಅವರು ಉತ್ಪಾದನೆ ಮಾಡಿದ ತಕ್ಷಣವೇ ಈ ವಸ್ತುಗಳನ್ನು ಕ್ರಿಯೇಟ್ ಮಾಡಿದ ತಕ್ಷಣವೇ ಮ್ಯಾನೇಜರ್ ಸುಮ್ಮನೆ ಕೂತ್ಕೊಂಬಿಡಲ್ಲ, ಅಲ್ಲಿ ಏನು ನಡೀತು ಏನಿಲ್ಲ ಅಂದರೆ ಮಾನಿಟರಿಂಗ್ ಅಂತ ಹೇಳ್ತೀವಿ. ಅಂದರೆ ಅಬ್ಸರ್ವ್ ಮಾಡಿ ಅಲ್ಲಿ ಏನಾಗಬೇಕಾಗಿತ್ತು, ಏನಾಯಿತು, ಯಾವುದನ್ನು ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕಾಗಿತ್ತು ಅದನ್ನೆಲ್ಲ ಕಂಟ್ರೋಲನ್ನು ಮಾಡಬೇಕಾಗುತ್ತೆ. ಸೊ ಇವೆಲ್ಲ ಪಾಯಿಂಟ್ಸ್ಗಳು, ಸೊ ಇವೆಲ್ಲ ಫಂಕ್ಷನ್ಗಳು ಏನಾದರೂ ಎಲ್ಲಿ ಎಲ್ಲಿ ರನ್ ಆದವು, ಇನ್ಕ್ರೀಸಸ್ ಎಫಿಷಿಯನ್ಸಿ ಅಂದರೆ ಎಫಿಷಿಯನ್ಸಿಯಲ್ಲಿ ಇವೆಲ್ಲ ಒನ್ ಬೈ ಒನ್ ಫಂಕ್ಷನ್ ಮಾಡಿದಾಗ, ಯಾರೋ ಮ್ಯಾನೇಜರ್ ಮಾಡಿದಾಗ ಮಾತ್ರ ಅದು ಟೋಟಲ್ ಮ್ಯಾನೇಜ್ಮೆಂಟ್ ಅಂತ ಕರೆಸ್ಕೊಳ್ಳುತ್ತೆ. ಸೊ ಮ್ಯಾನೇಜ್ಮೆಂಟ್ ಅಂದರೆ ಇಷ್ಟೇ ರೀ, ಪ್ಲಾನಿಂಗು, ಆರ್ಗನೈಸಿಂಗು, ಡೈರೆಕ್ಟಿಂಗು, ಕಂಟ್ರೋಲಿಂಗು, ಸ್ಟಾಫಿಂಗ್ ಇವೇ ಬರ್ತವೆ. ಇವೇ ಕೆಲಸಗಳನ್ನು ಏನು ಮಾಡ್ಬೇಕಾಗತ್ತೆ ರೀ, ಫೋಕಸ್ ಮಾಡಿ ಅವುಗಳನ್ನು ನೀಟಾಗಿ ನಡೆಸ್ಕೊಂಡು ಹೋಗ್ಬೇಕು. ಅದಕ್ಕೆ ನಾವೇನು ಹೇಳ್ತೀವಿ, ಫೈನಲಿ ವಿ ಕಾಲ್ಡ್ ದ ಮ್ಯಾನೇಜ್ಮೆಂಟ್ ಇನ್ಕ್ರೀಸಸ್ ಎಫಿಷಿಯನ್ಸಿ, ಅದು ದಕ್ಷತೆಯನ್ನು ಹೆಚ್ಚಿಸುತ್ತದೆ. ಮ್ಯಾನೇಜರ್ ಇವೆಲ್ಲ ಕೆಲಸಗಳನ್ನು ಅಬ್ಸರ್ವ್ ಮಾಡಿದಾಗ, ಒಂದಲ್ಲ ಒಂದು ರೀತಿಯಲ್ಲಿ ಅದು ಫೋಕಸ್ ಮಾಡಿದಾಗ ಮಾತ್ರ ಅಲ್ಲೇನಾಗುತ್ತೆ ರೀ, ಎಫಿಷಿಯನ್ಸಿ ದಕ್ಷತೆಯನ್ನು ಕ್ರಿಯೇಟ್ ಮಾಡುತ್ತೆ ಅಂತ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟ್ ಒನ್ ಈಸ್ ಮ್ಯಾನೇಜ್ಮೆಂಟ್ ಕ್ರಿಯೇಟ್ಸ್ ಡೈನಾಮಿಕ್ ಆರ್ಗನೈಜೇಷನ್. ಮ್ಯಾನೇಜ್ಮೆಂಟ್ ಕ್ರಿಯೇಟ್ಸ್ ವಾಟ್ ಅ ಡೈನಾಮಿಕ್ ಆರ್ಗನೈಜೇಷನ್. ಡೈನಾಮಿಕ್ ವರ್ಡನ್ನು ನೀವು ಲಾಸ್ಟ್ ಕ್ಲಾಸಲ್ಲಿ ಕೇಳಿದಿರಿ, ನಾನು ಆಲ್ರೆಡಿ ಅದನ್ನು ಇಂಟ್ರಡ್ಯೂಸ್ ಮಾಡಿದ್ದೀನಿ. ಡೈನಾಮಿಕ್ ಅಂದ್ರೇನ್ರಿ, ಅಂದರೆ ನಿರ್ವಹಣೆಯು ಚಲನಶೀಲ ಸಂಘಟನೆಯನ್ನು ಸೃಷ್ಟಿಸುತ್ತದೆ. ಡೈನಾಮಿಕ್ ಅಂದ್ರೇನ್ರಿ, ಚಲನಶೀಲ, ಬದಲಾಗ್ತಾ ಹೋಗುವುದು. ಇಲ್ಲಿ ನಿರ್ವಹಣೆ ಅಂದರೆ ಮ್ಯಾನೇಜ್ಮೆಂಟು ಡೈನಾಮಿಕ್ ಆರ್ಗನೈಜೇಷನನ್ನು ಹೇಗೆ ಕ್ರಿಯೇಟ್ ಮಾಡುತ್ತೆ ನೀವು ಕೇಳ್ಬೋದು. ಹೇಗೆ ಕ್ರಿಯೇಟ್ ಮಾಡುತ್ತೆ ಅಂತಂದರೆ, ಯಾವಾಗಲೂ ಮ್ಯಾನೇಜ್ಮೆಂಟ್ ಅನ್ನೋದು ಕಾನ್ಸ್ಟಂಟ್ ಆಗಿರಲ್ಲ, ಫಿಕ್ಸ್ ಆಗಿರಲ್ಲ. ಅದೇನಾಗ್ತಾ ಇರುತ್ತೆ, ಆವಾಗ ಆವಾಗ ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಹೇಗೆ ಆಗ್ತಾ ಇರುತ್ತೆ ಅಂದರೆ, ಆಲ್ರೆಡಿ ಎಕ್ಸ್ಪ್ಲೇನ್ಡ್ ಯು, ಹೆಂಗಂದರೆ ಪೊಲಿಟಿಕಲ್ ಗ್ರೂಪ್ ಇನ್ಫ್ಲುಯೆನ್ಸ್ ಆಗ್ಬೋದು, ಗೌರ್ಮೆಂಟ್ ಪಾಲಿಸೀಸ್ಗಳು ಚೇಂಜ್ ಆಗ್ಬೋದು ಅಂತ ಹೇಳಿದ್ದೆ, ಮಾರ್ಕೆಟ್ನಲ್ಲಿ ಕಾಂಪಿಟೇಷನ್ ಹೆಚ್ಚಾಗ್ಬೋದು ಅಂತ ಹೇಳಿದ್ದೆ. ಹೀಗೆ ಹಲವಾರು ರೀತಿಯಲ್ಲಿ ಇಂಟರ್ನಲ್ ಆ್ಯಂಡ್ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ನ ನಿಮಗೆ ಹೇಳಿದ್ದೆ. ಅಂದರೆ ಅಲ್ಲಿರುವಂಥ ಕೆಲಸಗಾರರ ಉದ್ಯೋಗಿಗಳ ಏನಾಗ್ಬೋದ್ರಿ ಪ್ರಿಫರೆನ್ಸ್, ಅವರ ಟೇಸ್ಟ್ ಕೂಡ ಬದಲಾಗ್ಬೋದು, ಅವರ ಲೈಫ್ ಸ್ಟೈಲ್ ಕೂಡ ಬದಲಾಗ್ಬೋದು. ಹೀಗೆ ಹಲವಾರು ರೀಸನ್ಗಳು ಬರ್ತವೆ ವಾತಾವರಣ ಬದಲಾಗಲಿಕ್ಕೆ. ಸೊ ದ ಮ್ಯಾನೇಜ್ಮೆಂಟ್ ಶುಡ್ ಚೇಂಜ್ ಫಾರ್ ಇಟ್ ಸೆಲ್ಫ್ ಅಲಾಂಗ್ ವಿತ್ ದ ಚೇಂಜಿಂಗ್ ಎನ್ವಿರಾನ್ಮೆಂಟ್. ಅಂದರೆ ಬದಲಾಗುತ್ತಿರುವ ಪರಿಸರದೊಂದಿಗೆ ಏನಾಗಬೇಕಾದ್ರೆ ಮ್ಯಾನೇಜ್ಮೆಂಟ್ ಬದಲಾಗಬೇಕಾಗತ್ತೆ. ಹಾಗಾದರೆ ಮ್ಯಾನೇಜ್ಮೆಂಟನ್ನು ಬದಲಾವಣೆ ಮಾಡ್ಕೊಂಡು ಹೋಗೋರು ಯಾರು? ಮ್ಯಾನೇಜರ್. ಮ್ಯಾನೇಜರ್ ಏನು ಮಾಡ್ಬೇಕಾದ್ರೆ ಹೊಸ ಹೊಸ ಏನು ಪಾಲಿಸೀಸ್ಗಳು ಬರ್ತವೆ, ವಾತಾವರಣದಲ್ಲಿ ಏನು ಹೊಸ ಹೊಸದಾಗುತ್ತಾ ಹೋಗುತ್ತೆ, ಅದಕ್ಕೆ ಮ್ಯಾನೇಜ್ಮೆಂಟನ್ನು ಹೊಂದಾಣಿಸಿಕೊಳ್ಬೇಕಾಗುತ್ತೆ. ಲಾಸ್ಟ್ ಟೈಮ್ ನಮಗೆ ಹೇಳಿದ್ದೆ ಡಿಮಾನಿಟೈಸೇಷನ್ ಬಗ್ಗೆ ಹೇಳಿದ್ದೆ. ಹಂಗಿದ್ದಾಗ ಅಲ್ಲಿ ಮ್ಯಾನೇಜರ್ ಏನು ಮಾಡ್ಬೇಕಾಗತ್ತೆ, ಬದಲಾವಣೆಯನ್ನು ಮಾಡ್ಕೊಂಡು ಹೋಗಬೇಕಾಗತ್ತೆ. ಆಮೇಲೆ ಇಲ್ಲೇನು ಹೇಳಿದ್ದೆ, ಸಾರಿ, ಏನಂದರೆ ಇಟ್ ಕ್ರಿಯೇಟ್ಸ್ ಡೈನಾಮಿಕ್ ಆರ್ಗನೈಜೇಷನ್ ಅಂತಂದರೆ, ಫಾರ್ ಎಕ್ಸಾಂಪಲ್ ನೀವು ರೆಗ್ಯುಲರಾಗಿ ಕ್ಲಾಸಿಗೆ ಬರ್ತಾಯಿದ್ರಿ ಅಂತ ಇಟ್ಕೊಳ್ರಿ. ನಾನೇನು ಮಾಡಿದೆ, 9:00 ನಿಮ್ಮ ಕ್ಲಾಸನ್ನು ರೆಗ್ಯುಲರಾಗಿ, ಸಾರಿ, 8:00 ಕ್ಲಾಸನ್ನು ತಗೊಳ್ತಾ ಇದ್ದೆ. ನೀವು ಆ ಕ್ಲಾಸ್ ಆ ಟೈಮಿಂಗ್ಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ರಿ. ನಾನು ತಗೊಳ್ತಾ ಇದ್ದೆ, ನಮ್ಮ ಇನ್ಸ್ಟಿಟ್ಯೂಟು ಆ ಟೈಮ್ಗೆ ಕ್ಲಾಸನ್ನು ಫಿಕ್ಸ್ ಮಾಡಿತ್ತು. ಆಮೇಲೆ ಫರ್ದರ್ ಡೇಸ್ ಅದೇನಾಯಿತು, ಒಂದಷ್ಟು ದಿನಗಳು ಕಳೆದಾದಮೇಲೆ ಏನೋ ಬದಲಾವಣೆ ಮಾಡಬೇಕಾಯಿತು. ರೂಮ್ ಶಾರ್ಟೇಜ್ ಇರ್ಬೋದು ಅಥವಾ ಇನ್ನೊಂದು ಇರ್ಬೋದು, ಯಾವುದೋ ಒಂದು ರೀಸನ್ನಿಂದ 9:00 ನಾವು ಫಿಕ್ಸ್ ಮಾಡಿದ್ವಿ ಅಂದಾಗ, ಆ ಹೊಸ ಕಾನ್ಸೆಪ್ಟನ್ನು ಒಪ್ಪಿಕೊಳ್ಳಿಕ್ಕೆ ಬೇಗ ಆಗಲ್ರಿ. ಯಾವುದೇ ಒಬ್ಬ ವ್ಯಕ್ತಿಯಿಂದ ಅಥವಾ ಅಲ್ಲಿ ಕೆಲಸ ಮಾಡುವಂಥ ಯಾವುದೇ ಆರ್ಗನೈಜೇಷನಲ್ಲಿ ಕೆಲಸ ಮಾಡುವಂಥ ಎಂಪ್ಲಾಯಿಗಳಿಗೂ ಕೂಡ ಹೊಸದನ್ನು ಸೃಷ್ಟಿ ಮಾಡಿದಾಗ, ಹೊಸ ರೂಲನ್ನು ತಂದಾಗ, ಬದಲಾವಣೆಯನ್ನು ಮಾಡಿದಾಗ ಬದಲಾವಣೆಗೆ ಹೊಂದಿಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ನೀವು 8:00 ನಾವು ಕಾಲೇಜ್ ಟೈಮಿಂಗನ್ನು ಫಿಕ್ಸ್ ಮಾಡಿದಾಗ ನೀವು ನಿಮ್ಮ ಕಮಿಟ್ಮೆಂಟ್ಸ್ಗಳನ್ನು ಏಟ್ ಓ ಕ್ಲಾಕಿಗೆ ಫಿಕ್ಸ್ ಮಾಡ್ಕೊಂಡಿರ್ತೀರಿ. ನಿಮ್ಮ ಏನೇನೋ ಕಮಿಟ್ಮೆಂಟ್ಗಳು ಇರ್ತವೆ, ಕೆಲಸ ಇರ್ಬೋದು, ಇನ್ನೊಂದು ಇರ್ಬೋದು, ಅದೊಂದು ಇರ್ಬೋದು. ನಾನು ಸಡನ್ನಾಗಿ ನಮ್ಮ ಕಾಲೇಜು 9:00 ಫಿಕ್ಸ್ ಮಾಡ್ತು ಅಂದಾಗ ನಿಮ್ಮ ದಿನಚರಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವೇರಿಯೇಷನ್ಸ್ ಆಗುತ್ತೆ, ಇದರಿಂದ ನೀವು ಡಿಸ್ಟರ್ಬ್ ಆಗ್ಬೋದು. ಅದಕ್ಕೆ ಬದಲಾವಣೆಗೆ ಮನುಷ್ಯ ಬಹುಬೇಗ ಹೊಂದ್ಕೊಳ್ಳಲ್ಲ. ಹಾಗಿದ್ದಾಗ ಇಲ್ಲಿ ಏನು ಮಾಡ್ಬೇಕಾಗತ್ತೆ, ಡೈನಾಮಿಕ್ ಆರ್ಗನೈಜೇಷನಲ್ಲಿ ಏನು ಬದಲಾಗ್ತಾ ಇರ್ತವೆ ಎನ್ವಿರಾನ್ಮೆಂಟ್, ಅಲ್ಲಿ ಕಾಂಪಿಟೇಷನ್ ಆಗ್ತಾ ಇರ್ಬೋದು, ಆಮೇಲೆ ಯಾವುದೋ ಮಷೀನ್ಸಲ್ಲಿ ಅಥವಾ ಮಾಡ್ರನ್ ಮಷೀನ್ ಬಂದ್ಬಿಡ್ಬೋದು,
ಆಮೇಲೆ ಗೌರ್ಮೆಂಟ್ ಪಾಲಿಸೀಸ್ಗಳು ಅಂತ ಹೇಳ್ತೀವಿ ಅಂದರೆ ಸರ್ಕಾರದ ನಿಯಮಗಳು ಅಥವಾ ನೀತಿಗಳು ಬದಲಾಗಿ ಬಿಡ್ಬೋದು. ಆಮೇಲೆ ಮತ್ತೇನಾಗ್ಬೋದ್ರಿ, ವಿದಿನ್ ದ ಆರ್ಗನೈಜೇಷನ್ಸ್ ಚೇಂಜಿಂಗ್ ದ ಎಂಪ್ಲಾಯೀಸ್ ಸ್ಟೈಲ್ಸ್ ಆ್ಯಂಡ್ ದೇರ್ ಪ್ರಿಫರೆನ್ಸ್ ಆ್ಯಂಡ್ ಟೇಸ್ಟ್. ಅವರ ಅಭಿರುಚಿಗಳು ಏನಾಗ್ಬಿಡೋದ್ರಿ, ಎಂಪ್ಲಾಯೀಸ್ ಅವರ ಅಭಿರುಚಿಗಳು ಚೇಂಜ್ ಆಗಿಬಿಡ್ಬೋದು. ಸೊ ಇದಕ್ಕೆ ತಕ್ಕಂತೆ ಮ್ಯಾನೇಜ್ಮೆಂಟನ್ನು ಬದಲಾವಣೆ ಮಾಡಿಕೊಳ್ಳಬೇಕು, ಮಾಡಲೇಬೇಕು. ಒಬ್ಬ ಅಲ್ಲೇನಿರ್ತಾನಲ್ರಿ ಮ್ಯಾನೇಜರು, ಆತ ಅದಕ್ಕೆ ತಕ್ಕಂಗೆ ಮ್ಯಾನೇಜ್ಮೆಂಟನ್ನು ಬದಲಾವಣೆ ಮಾಡಿಕೊಂಡು ಹೋಗಲೇಬೇಕು. ಹಾಗಿದ್ದಾಗ ಏನು ಮಾಡ್ಬೇಕಾಗತ್ತೆ ರೀ, ಹಿಂಗೆಲ್ಲ ಚೇಂಜ್ ಆದಾಗ ಅಥವಾ ಪೊಲಿಟಿಕಲ್ ಗ್ರೂಪ್ಗಳು ನೇರವಾಗಿ ಇನ್ಫ್ಲುಯೆನ್ಸನ್ನು ಮಾಡ್ಬೋದು ಒಂದು ಮ್ಯಾನೇಜ್ಮೆಂಟಿನ ಮೇಲೆ. ಸಾಮಾಜಿಕ ಸಂಘಟನೆಗಳು ಕೂಡ ಮ್ಯಾನೇಜ್ಮೆಂಟ್ ಮೇಲೆ ಇನ್ಫ್ಲುಯೆನ್ಸ್ ಆಗ್ಬೋದು. ಆರ್ಥಿಕ ಸಂಘಟನೆಗಳು ಕೂಡ ಮ್ಯಾನೇಜ್ಮೆಂಟ್ ಮೇಲೆ ಇನ್ಫ್ಲುಯೆನ್ಸ್ ಆಗ್ಬೋದು. ಬದಲಾವಣೆ ಜಗದ ನಿಯಮ, ಅದರ ಜೊತೆಗೆ ಏನು ಮಾಡ್ಬೇಕಾಗತ್ತೆ ರೀ, ಮ್ಯಾನೇಜ್ಮೆಂಟು ಹೊಂದಿಕೊಂಡು ಹೋಗಬೇಕಾಗತ್ತೆ. ಆವತ್ತು ಯಾವುದೋ ಓ ಬಿ ರಾಯನ ಕಾಲದಲ್ಲಿ ನಾನು ಯಾವುದೋ ಒಂದು ಹಳೆಯ ಮಷೀನನ್ನು ಯೂಸ್ ಮಾಡ್ತಾ ಇದ್ದೆ, ಇವತ್ತು ಮಾಡ್ರನ್ ಜಗತ್ತಿನಲ್ಲಿ ಕಡಿಮೆ ಸಮಯದಲ್ಲಿ ಫಾಸ್ಟಾಗಿ ಕೆಲಸ ಮಾಡುವಂಥ ಮಷೀನ್ ಬಂದಿದೆ ಮಾರ್ಕೆಟ್ನಲ್ಲಿ. ಎಲ್ಲ ಆರ್ಗನೈಜೇಷನ್ಗಳು ಅದೇ ಮಷೀನನ್ನು ಯೂಸ್ ಮಾಡ್ತಾ ಇದ್ದಾರೆ, ಮಾಡ್ರನ್ ಮಷೀನನ್ನು. ಕಡಿಮೆ ಸಮಯದಲ್ಲಿ ಬೇಗ ಬೇಗ ಉತ್ಪಾದನೆಯನ್ನು ಮಾಡ್ತಾ ಇದ್ದಾರೆ, ಅರ್ನ್ ಮಾಡ್ತಾ ಇದ್ದಾರೆ. ನಾನು ಮಾತ್ರ ನನ್ನ ಆರ್ಗನೈಜೇಷನ್ನ ಅದೇ ಹಳೆ ಓಬಿರಾಯನ್ ಕಾಲದ್ದೇ ಮಷೀನನ್ನು ಯೂಸ್ ಮಾಡ್ತೀನಿ ಅಂದರೆ ಏನಾಗಲ್ಲ, ಮ್ಯಾನೇಜ್ಮೆಂಟ್ ಡಸಂಟ್ ವರ್ಕ್, ವರ್ಕ್ ಆಗಲ್ಲ. ಆರ್ಗನೈಜೇಷನ್ ಸಕ್ಸಸ್ ಕಾಣಲಿಕ್ಕೆ ಸಾಧ್ಯ ಇಲ್ಲ. ವಿದಿನ್ ದ ಕಾಂಪಿಟೇಟಿವ್ ಮಾರ್ಕೆಟ್, ಕಾಂಪಿಟೇಟಿವ್ ಮಾರ್ಕೆಟ್ನಲ್ಲಿ ಅಲ್ಲಿರುವಂಥ ಹಲವಾರು ನಿಯಮಗಳು, ಪ್ರಾಡಕ್ಟ್ಗಳಿರ್ಬೋದು, ವೇ ಆಫ್ ದ ಪ್ರೊಡಕ್ಷನ್ ಇರ್ಬೋದು, ಅದೆಲ್ಲ ಏನಾಗ್ತಾ ಇರ್ತೀರಿ, ದಿನದಿಂದ ದಿನಕ್ಕೆ ಅರ್ನನ್ನು ಮಾಡೋದಕ್ಕೆ, ಗೋಲ್ಸ್ಗಳನ್ನು ರೀಚ್ ಮಾಡೋದಕ್ಕೆ ಸ್ಟ್ರಾಟಜೀಸ್ಗಳು, ಸ್ಕಿಲ್ಸ್ಗಳು ಎಲ್ಲದನ್ನು ಟೆಕ್ನೀಷಿಯನ್ ಎಲ್ಲ ಬದಲಾಗ್ತಾ ಹೋಗ್ತಾ ಇರುತ್ತೆ ರೀ. ಅದರ ಜೊತೆಗೆ ಮ್ಯಾನೇಜ್ಮೆಂಟ್ ಕೂಡ ಏನು ಮಾಡ್ಬೇಕಾಗತ್ತೆ ರೀ, ಬದಲಾಗ್ತಾ ಹೋಗಬೇಕು. ಹಾಗಿದ್ದಾಗ ಅಲ್ಲಿ ಮ್ಯಾನೇಜರ್ ಏನು ಮಾಡ್ಬೇಕಾಗತ್ತೆ ರೀ, ಹಂಗೆ ಹೊಸದನ್ನು ಯಾವುದನ್ನು ಅಡಾಪ್ಟ್ ಮಾಡ್ಕೊಳ್ಳೋಕೆ ಅಲ್ಲಿರುವ ಎಂಪ್ಲಾಯಿಗಳು ಒಪ್ಪೋದಿಲ್ಲೋ ಅವರಿಗೆ ಡೈರೆಕ್ಷನನ್ನು ಮಾಡಬೇಕು. ಈ ಶುಡ್ ಮೋಟಿವೇಟ್ ಆನ್ ದೆಮ್, ಅವರಿಗೆ ಡೈರೆಕ್ಷನನ್ನು ಮಾಡಬೇಕು, ಅವರಿಗೆ ಪ್ರೇರಣೆಯನ್ನು ನೀಡಬೇಕು. ಏನಂತ ನೋಡಿ, ನಮ್ಮ ಆರ್ಗನೈಜೇಷನಲ್ ಗೋಲ್ಸ್ ಹಿಂಗಿದೆ, ಕಾಂಪಿಟೇಟಿವ್ ಮಾರ್ಕೆಟ್ನಲ್ಲಿ ಈ ರೀತಿ ಬದಲಾಗ್ತಾ ಇದೆ, ಹಿಂಗೆ ಬದಲಾದಾಗ ನೀವು ಈ ರೀತಿ ವರ್ಕ್ ಮಾಡಿದಾಗ ಮಾತ್ರ ನಿಮಗೆ ಕಾಂಪಿಟೇಟಿವ್ ಸ್ಯಾಲ್ರಿ ಸಿಗಲಿಕ್ಕೆ ಸಾಧ್ಯ. ನಾವು ಅದೇ ಹಳೆ ಮಷೀನನ್ನು ಯೂಸ್ ಮಾಡಿದರೆ, ಅದೇ ಹಳೆ ನಿಯಮಗಳನ್ನು ನಾವು ಫಾಲೋ ಮಾಡ್ತಾ ಹೋದರೆ ನಾವು ಅಂದ್ಕೊಂಡಿದ್ದನ್ನು ರೀಚ್ ಮಾಡೋಕ್ಕಾಗಲ್ಲ, ನಮ್ಮ ಆರ್ಗನೈಜೇಷನ್ ಅರ್ನನ್ನು ಮಾಡೋಕ್ಕಾಗಲ್ಲ, ನಿಮಗೆ ಅಷ್ಟು ಸ್ಯಾಲ್ರಿಯನ್ನು ಕೊಡೋಕ್ಕಾಗಲ್ಲ, ನಿಮ್ಮ ಪರ್ಸ್ನಲ್ ಆಬ್ಜೆಕ್ಟಿವ್ಸನ್ನು ನೀವು ಫುಲ್ಫಿಲ್ ಮಾಡೋಕ್ಕಾಗೋದಿಲ್ಲ ಅಂತ ಅಲ್ಲಿರುವ ಮ್ಯಾನೇಜರ್ ಏನು ಮಾಡ್ಬೇಕಾಗತ್ತೆ ರೀ, ಈ ಶುಡ್ ಮೋಟಿವೇಟ್ ಆನ್ ದೆಮ್, ಅವರಿಗೆ ಮೋಟಿವೇಟನ್ನು ಮಾಡಬೇಕಾಗತ್ತೆ. ಮೋಟಿವೇಟನ್ನು ಮಾಡಿ ಅವರ ಮನಸ್ಥಿತಿಯನ್ನು ಬದಲಾವಣೆ ಮಾಡಬೇಕು. ಬದಲಾವಣೆ ಮಾಡೋದ್ರ ಜೊತೆಗೆ ಟೋಟಲ್ ಮ್ಯಾನೇಜ್ಮೆಂಟನ್ನು ಈ ಶುಡ್ ಚೇಂಜ್ ಅಲಾಂಗ್ ವಿತ್ ಚೇಂಜಿಂಗ್ ದ ಎನ್ವಿರಾನ್ಮೆಂಟ್, ಬದಲಾಗುತ್ತಿರುವ ಪರಿಸರದೊಂದಿಗೆ ಮ್ಯಾನೇಜ್ಮೆಂಟನ್ನು ಮ್ಯಾನೇಜರು ಬದಲಾವಣೆ ಮಾಡ್ಕೊಳ್ತಾ ಹೋಗಬೇಕು. ಅದಕ್ಕೆ ನಾವೇನಂತ ಕರಿತೀವಿ, ಇಟ್ ಕ್ರಿಯೇಟ್ಸ್ ಅ ಡೈನಾಮಿಕ್ ಆರ್ಗನೈಜೇಷನ್, ಅಂದರೆ ಬದಲಾಗುತ್ತಿರುವ ಪರಿಸರದೊಂದಿಗೆ ಬದಲಾಗುವ ಸಂಘಟನೆಯನ್ನು ಸೃಷ್ಟಿ ಮಾಡುತ್ತದೆ ಅಂತ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟ್ ಒನ್ ಈಸ್ ಇಟ್ ಹೆಲ್ಪ್ಸ್ ಇನ್ ಅಚೀವಿಂಗ್ ಎ ಪರ್ಸ್ನಲ್ ಆಬ್ಜೆಕ್ಟಿವ್ಸ್. ಇಟ್ ಹೆಲ್ಪ್ಸ್ ಇನ್ ಅಚೀವಿಂಗ್ ಎ ಪರ್ಸ್ನಲ್ ಆಬ್ಜೆಕ್ಟಿವ್ಸ್ ಅಂದರೆ ಇದೇನು ಹೇಳ್ತೀರಿ, ವೈಯಕ್ತಿಕ ಉದ್ದೇಶಗಳನ್ನು ಸಾಧಿಸುವಲ್ಲಿ ಏನು ಮಾಡುತ್ತೀರಿ, ಮ್ಯಾನೇಜ್ಮೆಂಟ್ ಅನ್ನೋದು ಹೆಲ್ಪ್ ಮಾಡುತ್ತೆ, ವೈಯಕ್ತಿಕ ಉದ್ದೇಶಗಳನ್ನು ಸಾಧಿಸುವಲ್ಲಿ ಸಹಾಯ ಮಾಡುತ್ತೆ ಅಂತ ಹೇಳ್ತೀವಿ. ಸೊ ಗ್ರೂಪ್ ಗೋಲ್ ಅಂದರೆ ಟೋಟಲ್ ಆರ್ಗನೈಜೇಷನಲ್ ಗೋಲ್ಸ್ ಹೆಂಗಿರುತ್ತೆ ಅಂತ ನಾನು ನಿಮ್ಗೆ ಹೇಳಿದೆ. ವೈಯಕ್ತಿಕ ಉದ್ದೇಶಗಳು ಅಂದರೆ ಅಲ್ಲಿರುವಂಥ ಬಂದಿರುವಂಥ ಉದ್ಯೋಗಿಗಳ ಪ್ರತಿಯೊಬ್ಬನ ವೈಯಕ್ತಿಕ ಉದ್ದೇಶಗಳನ್ನು ಈಡೇರಿಸಬೇಕು, ಹೌದಾ. ಇದು ಕೂಡ ಈಡೇರಿಸುವಲ್ಲಿ ಮ್ಯಾನೇಜ್ಮೆಂಟ್ ಕೂಡ ಹೆಲ್ಪ್ ಮಾಡುತ್ತೆ. ಹೇಗೆ? ಸೊ ನಾನು ಆಲ್ರೆಡಿ ಹೇಳಿದೆ, ಬೇರೆ ಬೇರೆ ಜಾಗದಿಂದ ಬೇರೆ ಬೇರೆ ವ್ಯಕ್ತಿಗಳನ್ನು ನಾವು ಹೈರ್ ಮಾಡ್ಕೊಂಡಿರ್ತೀವಿ ಬೇಸ್ಡ್ ಆನ್ ದೇರ್ ಸ್ಕಿಲ್ಸ್, ದೇರ್ ನಾಲೆಜ್, ದೇರ್ ಕ್ವಾಲಿಫಿಕೇಷನ್. ಅದರ ಆಧಾರದ ಮೇಲೆ ಬೇರೆ ಬೇರೆ ವ್ಯಕ್ತಿಗಳನ್ನು ನಾವು ಅಪಾಯಿಂಟ್ ಮಾಡ್ಕೊಂಡಿರ್ತೀವಿ. ಡಿಫ್ರೆಂಟ್ ಡಿಫ್ರೆಂಟ್ ಲೊಕೇಶನ್ಸ್, ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸಿಂದ ಬಂದಿರ್ತಾರೆ, ಬಿಕಾಸ್ ಆಫ್ ವಾಟ್, ಟು ಫುಲ್ಫಿಲ್ ದೇರ್ ನೀಡ್ಸ್, ಅಂದರೆ ಅವರ ಅಗತ್ಯತೆಗಳನ್ನು ಪೂರೈಸಿಕೊಳ್ಳಿಕ್ಕೆ ಅವ್ರು ಏನು ಮಾಡಿರ್ತಾರೆ, ಅಲ್ಲಿರುವಂಥ ಕೆಲಸಕ್ಕೆ ಅವರು ಬಂದಿರ್ತಾರೆ. ಸೊ ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿಯನ್ನು ತಗೊಳ್ಳೋಣ. ಆತ ಒಬ್ಬ ವ್ಯಕ್ತಿ ಈಗ ಆರ್ಗನೈಜೇಷನಲ್ಲಿ ಕೆಲಸ ಮಾಡಲಿಕ್ಕೆ ಬಂದಿದ್ದಾನೆ. ಆತ ಬಂದಂದರೆ ಆತಗೆ ಆತನದೇ ಆದಂಥ ವೈಯಕ್ತಿಕ ಗುರಿಗಳು ಇದ್ದೇ ಇರ್ತವೆ, ವೈಯಕ್ತಿಕ ಅಗತ್ಯತೆಗಳು ಇದ್ದೇ ಇರ್ತವೆ, ವೈಯಕ್ತಿಕ ಉದ್ದೇಶಗಳು ಇದ್ದೇ ಇರ್ತವೆ. ನಾನು ಇಲ್ಲಿ ಟೀಚ್ ಮಾಡ್ತಾ ಇದ್ದೀನಿ ಅಂದರೆ ನನಗೂ ಕೂಡ ವೈಯಕ್ತಿಕ ಉದ್ದೇಶಗಳು ಇರ್ತವೆ,
ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೋ, ಯಾರ್ಯಾರು ಶ್ರಮ ಪಡ್ತಾ ಇದ್ದಾರೋ, ಕಷ್ಟ ಪಡ್ತಿದ್ದಾರೋ, ಅವ್ರಿಗೂ ಕೂಡ ಅವರದೇ ಆದಂಥ ವೈಯಕ್ತಿಕ ಉದ್ದೇಶಗಳು ಇರ್ತವೆ. ಆ ವೈಯಕ್ತಿಕ ಉದ್ದೇಶಗಳನ್ನು ಈಡೇರಿಸಿಕೊಳ್ಳಿಕ್ಕೆ ಏನು ಮಾಡ್ತಾ ಇರ್ತಾನೆ ಅಂದರೆ, ಮನುಷ್ಯ ಪರಿಶ್ರಮವನ್ನು ಪಡ್ತಾ ಇರ್ತಾನೆ, ಕಷ್ಟವನ್ನು ಪರಿಶ್ರಮವನ್ನು ಹಾಕ್ತಾ ಇರ್ತಾನೆ. ಸೊ ಇದರಲ್ಲಿ ಈತನ ಆಬ್ಜೆಕ್ಟಿವ್ಸ್ ಅಥವಾ ಈತನ ನೀಡ್ಸ್ ಏನಿರ್ಬೋದ್ರಿ? ಫಸ್ಟ್ ಒನ್, ನಾನು ಚೆನ್ನಾಗಿರೋ ಮಾಲಿಗೆ ಹೋಗಿ ಶಾಪಿಂಗ್ ಮಾಡ್ಬೇಕಪ್ಪ, ನನಗೆ ಅಗತ್ಯ ಇರುವಂಥ ವಸ್ತುಗಳನ್ನು ಖರೀದಿ ಮಾಡಬೇಕು ಒಂದಿರ್ಬೋದು. ನಂಬರ್ ಟೂ, ನನಗೆ ಸೆಕ್ಯೂರಿಟಿಗೆ ನಾನೊಂದು ಮನೆಯನ್ನು ಕಟ್ಟಿಸ್ಕೊಳ್ಬೇಕು. ಇವು ಬೇಸಿಕ್ ನೀಡ್ಸು. ಬೇಸಿಕ್ ನೀಡ್ಸನ್ನು ಫಸ್ಟ್ ಫುಲ್ಫಿಲ್ ಮಾಡ್ಕೊಳ್ಬೇಕಾಗತ್ತ. ಆ್ಯಂಡ್ ನೆಕ್ಸ್ಟು, ಫರ್ದರ್ ಎಜುಕೇಷನ್ಗೆ ನಾನು ಯು ಎಸ್ ಎಗೆ ಹೋಗಬೇಕು. ಏನೋ ಒಬ್ಬೊಬ್ಬ ವ್ಯಕ್ತಿಗಳದ್ದು ಒಂದೊಂದು ಗುರಿ, ಅದರಂಗೆ ಈ ವ್ಯಕ್ತಿದು ಇದೊಂದು ಗುರಿ. ಇವು ಮೂರು ಬೇಸಿಕ್ ಇರ್ಬೋದು. ಇದರಲ್ಲದೆ ಅಪಾರ್ಟ್ ಫ್ರಮ್ ದಿಸ್ ಅದಕ್ಕೆ ಇನ್ನಿನ್ನೇ ಏನೇನೋ ಇರ್ಬೋದು ವೈಯಕ್ತಿಕ ಉದ್ದೇಶಗಳು. ನಾನು ಬೆಳವಣಿಗೆಯನ್ನು ಹೊಂದಬೇಕು, ನಾನು ಅರ್ನನ್ನು ಮಾಡಬೇಕು, ಸಾಕಷ್ಟು ಅರ್ನನ್ನು ಮಾಡಬೇಕು, ಇನ್ನೂ ಕಾರ್ ತಗೋಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಇರ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಇರ್ಬೋದು. ಸೊ ಬೇಸಿಕ್ ಥಿಂಗ್ಸ್, ಶಾಪಿಂಗ್ ಮಾಡಬೇಕು, ಮನೆಯನ್ನು ಖರೀದಿ ಮಾಡ್ಕೋಬೇಕು ಅಥವಾ ಒಂದು ಮನೆಯನ್ನು ಕಟ್ಟಬೇಕು, ನಾನು ಫರ್ದರ್ ಎಜುಕೇಷನ್ಗೆ ಯು ಎಸ್ ಎಗೆ ಹೋಗಬೇಕು, ಬೆಳವಣಿಗೆಯನ್ನು ಹೊಂದಬೇಕು. ಇವು ಬೇಸಿಕ್ ಥಿಂಗ್. ಸೊ ಹಿಂಗಿದ್ದಾಗ ಈ ವೈಯಕ್ತಿಕ ಉದ್ದೇಶಗಳೊಂದಿಗೇ ಆತ ಏನು ಮಾಡಿರ್ತಾನೆ ರೀ, ಒಂದು ಆರ್ಗನೈಜೇಷನ್ನಲ್ಲಿ ಕೆಲಸ ಮಾಡಲಿಕ್ಕೆ ಜಾಯಿನ್ ಆಗಿರ್ತಾನೆ. ಸೊ ಹಿಂಗಿದ್ದಾಗ ಈತನಿಗೆ ಟೋಟಲ್ ಆರ್ಗನೈಜೇಷನ್ ಗೋಲ್ಸಲ್ಲಿ ಕೊಲ್ಯಾಬರೇಟ್ ಮಾಡ್ಬೇಕಂದ್ರೆ, ಫಸ್ಟು ಈತನಿಗೆ ನಾವೇನು ಮಾಡ್ಬೇಕು ರೀ, ಆರ್ಗನೈಜೇಷನಲ್ ಗೋಲ್ಸ್ ಒಂದು ಕಡೆ ಇರಲಿ, ಫಸ್ಟ್ ಈತನ ವೈಯಕ್ತಿಕ ಉದ್ದೇಶಗಳನ್ನು ಈಡೇರಿಸುವುದಕ್ಕೆ ಪ್ರಯತ್ನ ಮಾಡಬೇಕು. ಸ್ಯಾಟಿಸ್ಫೈಡ್ ಕಸ್ಟಮರ್ಸ್ ಕಾಂಟ್ರಿಬ್ಯೂಟ್ ಮ್ಯಾಕ್ಸಿಮಮ್ ಅಂತೇಳ್ತೀವಿ. ಯಾವಾಗ ಒಬ್ಬ ಸ್ಯಾಟಿಸ್ಫ್ಯಾಕ್ಷನ್ ಕಸ್ಟಮರ್ ಅಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಎಂಪ್ಲಾಯಿ, ಯಾವ ಎಂಪ್ಲಾಯಿಗೆ ಅಲ್ಲಿ ಕೊಡುವಂಥ ಸ್ಯಾಲರಿ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೋ ಅಥವಾ ತೃಪ್ತಿಯಿಂದ ಕೆಲಸ ಮಾಡ್ತಾ ಇರ್ತಾನೋ, ಆತ ಆರ್ಗನೈಜೇಷನಲ್ ಗೋಲ್ಸನ್ನು ರೀಚ್ ಮಾಡುವಲ್ಲಿ, ಅಂದರೆ ಸಂಘಟನೆಯ ಗುರಿಯನ್ನು ಮುಟ್ಟುವಲ್ಲಿ ಅತಿ ಹೆಚ್ಚು ಕೊಡುಗೆಯನ್ನು ನೀಡ್ತಾನೆ, ಅತಿ ಹೆಚ್ಚು ಪರಿಶ್ರಮವನ್ನು ಹಾಕ್ತಾನೆ. ಹಾಗಿದ್ದಾಗ ಮೊದಲು ಆತನ ಏನು ಮಾಡ್ಬೇಕು ರೀ, ನಾವು ತೃಪ್ತಿಯನ್ನು ಪಡಿಸಬೇಕು. ಹಾಗಿದ್ದಾಗ ಪರ್ಸ್ನಲ್ ಮೆಂಬರ್ ಏಬಲ್ ಟು ಅಚೀವ್ ದ ಪರ್ಸ್ನಲ್ ಗೋಲ್ಸ್, ಅಂದರೆ ಫಸ್ಟ್ ಆತ ಏನು ಮಾಡ್ಬೇಕು ರೀ, ಪರ್ಸ್ನಲ್ ಗೋಲ್ಸನ್ನು ತನ್ನ ವೈಯಕ್ತಿಕ ಉದ್ದೇಶಗಳನ್ನು ತನ್ನ ವೈಯಕ್ತಿಕ ಅಗತ್ಯತೆಗಳನ್ನು ಈಡೇರಿಸಿಕೊಂಡಾಗ ಮಾತ್ರ ಆತ ಏನು ಮಾಡ್ಬೋದು ರೀ, ಟೋಟಲ್ ಆರ್ಗನೈಜೇಷನಲ್ ಗೋಲ್ಸ್ ಕಡೆಗೆ ಆತ ಗಮನವನ್ನು ಹರಿಸಬಹುದು. ಹಾಗಿದ್ದಾಗ ಇಲ್ಲಿ ಏನು ಮಾಡ್ಬೇಕಾಗತ್ತ, ಮ್ಯಾನೇಜರ್ ಶುಡ್ ಫೋಕಸ್ ಆನ್ ದೇರ್ ಇಂಡಿವಿಜುವಲ್ ಗೋಲ್ಸ್ ಆರ್ ಇಂಡಿವಿಜುವಲ್ ಆಬ್ಜೆಕ್ಟಿವ್ಸ್ ಆರ್ ಇಂಡಿವಿಜುವಲ್ ನೀಡ್ಸ್. ಇಟ್ಸ್ ಈ ಶುಡ್ ಟ್ರೈ ಟು ಫುಲ್ಫಿಲ್ ದೇರ್ ನೀಡ್ಸ್, ಅವರ ಅಗತ್ಯತೆಗಳನ್ನು ಅವರ ತೊಂದರೆಗಳನ್ನು ಆತ ಏನು ಮಾಡ್ಬೇಕಾಗತ್ತೆ ರೀ, ಮೊದಲು ಫುಲ್ಫಿಲ್ ಮಾಡಬೇಕಾಗತ್ತೆ. ಸೊ ಹಿಂಗಿದ್ದಾಗ ಇಲ್ಲಿ ನೋಡ್ರಿ, ಇವರ ಅಗತ್ಯತೆಗಳು ಫಸ್ಟ್ ಏನು, ಇವಾಗ ಇವರ ಈ ಅಗತ್ಯತೆಗಳನ್ನು ಪೂರೈಸಲಿಕ್ಕೆ ಅವರಿಗೆ ಬರುವಂಥ ಸಂಬಳ, ಅವ್ರಿಗೆ ಬರುವಂಥ ಸಂಬಳದಲ್ಲಿ ಎಟ್ ಎ ಟೈಮ್ ಇವೆಲ್ಲ ಆಗದೇ ಇರ್ಬೋದು. ಅವರಿಗೆ ಮನಿ ಕಟ್ಸ್ಲಿಕ್ಕೆ ಆಗದೇ ಇರ್ಬೋದು, ಶಾಪಿಂಗ್ ಮಾಡೋಕ್ಕೆ ಆಗದೇ ಇರ್ಬೋದು, ಯು ಎಸ್ ಎಗೆ ಹೋಗೋಕ್ಕೆ ಆಗದೇ ಇರ್ಬೋದು, ಗ್ರೌತ್ ಮಾಡೋಕ್ಕೆ ಆಗದೇ ಇರ್ಬೋದು, ಅಂದರೆ ಅವರಿಗೆ ಬೆಳವಣಿಗೆಯನ್ನು ಆಗಲಿಕ್ಕೆ ಆಗದೇ ಇರ್ಬೋದು. ಹೀಗಿದ್ದಾಗ ಮ್ಯಾನೇಜರ್ ಶುಡ್ ಥಿಂಕ್, ಮ್ಯಾನೇಜರ್ ಏನು ಮಾಡ್ಬೇಕಾಗತ್ತೆ, ಆತನ ಮ್ಯಾನೇಜ್ಮೆಂಟ್ ಹೆಂಗಿರ್ಬೇಕಂದ್ರೆ, ಆತನಿಗೆ ಕೊಡುವಂಥ ಸ್ಯಾಲರಿಯಲ್ಲಿ ಈ ಎಲ್ಲ ಅಗತ್ಯತೆಗಳನ್ನು ಫುಲ್ಫಿಲ್ ಮಾಡಲಿಕ್ಕೆ ಆಗದಿಲ್ಲ ಅಂದರೆ ದರ್ ಇಸ್ ಅನದರ್ ವೇ, ಅಲ್ಲಿ ಇನ್ನೊಂದು ದಾರಿ ಇದೆ. ಏನು ಮಾಡ್ಬೋದು, ಆ ವ್ಯಕ್ತಿಯ ಪರಿಶ್ರಮವನ್ನು, ಆ ವ್ಯಕ್ತಿಯ ಪರ್ಫಾರ್ಮೆನ್ಸನ್ನು ಫಸ್ಟ್ ಆತ ಗುರುತಿಸಬೇಕಾಗತ್ತೆ. ಆತ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾನೆ, ಆತನ ಪರಿಶ್ರಮ ಎಷ್ಟು ಇಂಪಾರ್ಟೆಂಟ್, ಬಿಕಾಸ್ ದ ಎಂಪ್ಲಾಯೀಸ್ ಆರ್ ಪಾರ್ಟ್ ಆಫ್ ದ ಆರ್ಗನೈಜೇಷನ್, ಅಂದರೆ ಎಂಪ್ಲಾಯೀಸ್ಗಳು ಉದ್ಯೋಗಿಗಳು ಒಂದು ಆರ್ಗನೈಜೇಷನ್ನ ಭಾಗ ಆಗಿರ್ತಾರೆ, ಅವಿಭಾಜ್ಯ ಅಂಗಾಗಿರ್ತಾರೆ. ಇವರು ಇಲ್ಲದೇ ಇದ್ದರೆ ಏನು ಮಾಡೋಕ್ಕಾಗಲ್ರಿ, ಯಾವ ಕೆಲಸಗಳು ರನ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇವರ ಅಗತ್ಯತೆಗಳನ್ನು ಮೊದಲು ಪೂರೈಸಬೇಕು. ಹಾಗಿದ್ದಾಗ ಅತ ಏನು ಮಾಡ್ಬೋದು ರೀ, ಈ ವ್ಯಕ್ತಿಯ ಪರ್ಫಾರ್ಮೆನ್ಸನ್ನು ನೋಡಬೇಕು. ಆನ್ ದ ಬೇಸಿಸ್ ಆಫ್ ಹಿಸ್ ಪರ್ಫಾರ್ಮೆನ್ಸ್ ಅತೇನು ಮಾಡ್ಬೇಕು ರೀ, ಈತನ ಪರ್ಫಾರ್ಮೆನ್ಸನ್ನು ನೋಡಿದಾಗ ಅವ್ರಿಗೆ ಕೊಡುವಂಥ ಸ್ಯಾಲರಿ, ಅಂದರೆ ಅವ್ರಿಗೆ ಕೊಡುವಂಥ ಸ್ಯಾಲರಿಯಲ್ಲಿ ಅಷ್ಟು ಅಗತ್ಯತೆಗಳನ್ನು ಈಡೇರಿಸೋಕ್ಕಾಗದೇ ಇದ್ದರೆ ಅತೇನು ಮಾಡ್ಬೋದು ರೀ, ಈ ಶುಡ್ ಗಿವ್ ಇನ್ಸೆಂಟಿವ್ಸ್, ಅಂದರೆ ಈ ಶುಡ್ ಪ್ರೊವೈಡ್ ದ ಇನ್ಸೆಂಟಿವ್ಸ್. ಇನ್ಸೆಂಟಿವ್ ಆತನ ಪರಿಶ್ರಮಕ್ಕೆ ಆಧಾರವಾಗಿ ಇನ್ಸೆಂಟಿವ್ಸನ್ನು ಕೊಡ್ಬೋದು. ಆಮೇಲೆ ಆತನ ಪರ್ಫಾರ್ಮೆನ್ಸನ್ನ ಬೇಸ್ ಮೇಲೆ ಆತಗೆ ಪ್ರಮೋಷನನ್ನು ಕೊಡಬೇಕು ಹೈಯರ್ ಲೆವೆಲ್ ಪೋಸ್ಟ್ಗೆ. ಹೌದಾ, ಆತನಿಗೆ ಹಿಂಗೆ ಬೋನಸ್ಸನ್ನು ಕೊಡಬೇಕು. ಹಬ್ಬ ಹರಿದಿನ ಅಂತ ಬಂದಾಗ ಬೋನಸ್ಸನ್ನು ಕೊಡಬೇಕು. ಅಂದರೆ ಟೋಟಲ್ ಅವರನ್ನು ತೃಪ್ತಿಪಡಿಸುವಂಥ ವೇಗಳು ಇವು, ಅಂದರೆ ಇನ್ಸೆಂಟಿವ್ಸ್ ಕೊಟ್ಬಿಟ್ಟಿವಿ ಅವರಿಗೆ. ಅವ್ರಿಗೆ ಇಷ್ಟನ್ನು ನೀ ರೀಚ್ ಮಾಡಬೇಕಾಗಿತ್ತು, ಇಷ್ಟು ಟಾರ್ಗೆಟನ್ನು ನೀ ರೀಚ್ ಮಾಡಬೇಕಾಗಿತ್ತು ಅಂತ ಹೇಳಿದಾಗ, ಒಂದು ವೇಳೆ ಆತ ಅಷ್ಟು ಟಾರ್ಗೆಟನ್ನು ರೀಚ್ ಮಾಡಿದಾಗ
ಆತನಿಗೆ ಇನ್ಸೆಂಟಿವ್ಸ್ ಅಂದರೆ ಎಕ್ಸ್ಟ್ರಾ ಅಮೌಂಟನ್ನು ಕೊಟ್ಬಿಟ್ರೆ ಆತಗೆ ಖುಷಿ ಆಗೋದಿಲ್ವೇನ್ರಿ? ಅಳ್ತಾ ಕೊಡ್ತಾರ? ಇಲ್ಲ, ಆತಗೆ ಖುಷಿ ಆಗುತ್ತೆ. ಅತೇನು ಮಾಡ್ತಾನ್ರಿ, ನೆಕ್ಸ್ಟ್ ಟೈಮ್ ಮತ್ತೆ ಕಾಂಟ್ರಿಬ್ಯೂಟ್ ಮಾಡ್ತಾನೆ. ನೆಕ್ಸ್ಟ್ ಟೈಮು ಮತ್ತೇನು ಮಾಡ್ತಾನ್ರಿ, ಅತಿ ಉತ್ಸಾಹದಿಂದ. ಅತೇನು ಮಾಡ್ಬೇಕಾಗತ್ತೆ ಮಾಡ್ತಾನ್ರಿ, ನೆಕ್ಸ್ಟ್ ಟೈಮ್ ಏನು ಮಾಡ್ತಾನೆ, ಇನ್ನಷ್ಟು ತನಗೆ ಕೊಟ್ಟಿರುವಂಥ ಟಾರ್ಗೆಟನ್ನು ರೀಚ್ ಮಾಡಲಿಕ್ಕೆ ಪ್ರಯತ್ನ ಮಾಡೇ ಮಾಡ್ತಾನೆ. ಹಾಗಿದ್ದಾಗ ಆತನ ಎಫರ್ಟ್ ಅಲ್ಲಿ ಆಯ್ತೋ ಇಲ್ವೋ. ಹಾಗೆ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಅವರ ಪರ್ಫಾರ್ಮೆನ್ಸಿನ ಬೇಸಸ್ ಮೇಲೆ ಅವ್ರಿಗೆ ಇನ್ಸೆಂಟಿವ್ಸೋ ಬೋನಸ್ಸೋ ಪ್ರಮೋಷನ್ನೋ ಹಿಂಗೇನೋ ಕೊಟ್ಕೊತ ಹೋದ್ವಿ ಅಂದರೆ ಆವಾಗ ಅವ್ರಿಗೇನಾಗುತ್ತೆ, ಹುಮ್ಮಸ್ಸಿನಿಂದ ಅವ್ರಿಗೆ ಎಕ್ಸ್ಟ್ರಾ ಅಮೌಂಟೂ ಬಂದಂಗಾಗುತ್ತೆ. ಆರ್ಗನೈಜೇಷನ್ ಅರ್ನ್ ಮಾಡಿದ ಅಮೌಂಟಲ್ಲಿ ಅಂದರೆ ಎಲ್ಲರ ಹಲವಾರು ವ್ಯಕ್ತಿಗಳ ಪರಿಶ್ರಮವನ್ನು ಒಂದುಗೂಡಿಸಿ ನಾವು ಆರ್ಗನೈಜೇಷನ್ ಗೋಲ್ಸನ್ನು ರೀಚ್ ಮಾಡಿರ್ತೀವಿ, ಸಾಕಷ್ಟು ಪ್ರಾಫಿಟನ್ನು ಅರ್ನ್ ಮಾಡಿರ್ತೀವಿ. ಆ ಬಂದಂಥ ಪ್ರಾಫಿಟಲ್ಲಿ ಒಂದು ಭಾಗವನ್ನು ಅಂದ್ರೆ ಏನು ರೀ, ಒಂದು ಭಾಗವನ್ನು ಏನು ಮಾಡ್ಬೋದು ರೀ, ಎಂಪ್ಲಾಯೀಸ್ ಪರಿಶ್ರಮಕ್ಕೆ ಕೊಟ್ಟು ಬಿಟ್ಟಿವಿ ಅಂತಂದರೆ ಏನಾಗುತ್ತೆ ಹೇಳ್ರಿ, ಅವ್ರಿಗೂ ಏನು ಮಾಡ್ದಂಗಾಗುತ್ತೆ, ಎನ್ಕರೇಜ್ ಮಾಡ್ದಂಗಾಗುತ್ತೆ, ಅವ್ರ ಎಫರ್ಟ್ಸನ್ನು ಕೂಡ ಹಾಕ್ತಾರೆ, ಅವ್ರ ಎಫರ್ಟ್ಸನ್ನು ಅವರ ನೀಡ್ಸನ್ನು ಕೂಡ ಫುಲ್ಫಿಲ್ ಮಾಡ್ಕೊಳ್ತಾರೆ. ಟೋಟಲಿ ಇದೇನಾಗುತ್ತೆ ಹೇಳ್ರಿ, ಆರ್ಗನೈಜೇಷನ್ ಗೋಲ್ಸನ್ನು ರೀಚ್ ಮಾಡುವಲ್ಲಿ ಸಹಾಯ ಆಗುತ್ತೆ ಅಂತ ಹೇಳ್ತೀವಿ. ಸೊ ಇದೇನಾಗಿರುತ್ತೆ, ದ ಮ್ಯಾನೇಜ್ಮೆಂಟ್ ಅಚೀವಿಂಗ್ ಎ ಮ್ಯಾನೇಜ್ಮೆಂಟ್ ಹೆಲ್ಪ್ಸ್ ಇನ್ ಅಚೀವಿಂಗ್ ಎ ಪರ್ಸ್ನಲ್ ಗೋಲ್ಸ್. ಅಂದರೆ ಇವರ ವೈಯಕ್ತಿಕ ಉದ್ದೇಶಗಳನ್ನು ಈಡೇರಿಸಿದಾದಮೇಲೆ ಆಫ್ಟರ್ವರ್ಡ್ಸ್ ಆಮೇಲೆ ಏನು ಮಾಡ್ಬೇಕಾಗತ್ತೆ, ಆರ್ಗನೈಜೇಷನಲ್ ಗೋಲ್ಸನ್ನು ರೀಚ್ ಮಾಡ್ಬೇಕಾಗತ್ತೆ. ಮ್ಯಾನೇಜರ್ ಏನು ಮಾಡ್ಬೇಕಾಗತ್ತೆ, ಆರ್ಗನೈಜೇಷನ್ ಗೋಲ್ಸನ್ನು ರೀಚ್ ಮಾಡಬೇಕಾದ್ರೆ ಫಸ್ಟು ಅವರ ವೈಯಕ್ತಿಕ ಅಗತ್ಯತೆಗಳನ್ನು ಅವರ ಆಬ್ಜೆಕ್ಟಿವ್ಸ್ಗಳನ್ನು ಮೊದಲು ಪೂರೈಸಬೇಕಾಗತ್ತೆ. ಆ್ಯಂಡ್ ಲಾಸ್ಟ್ ಒನ್ ಈಸ್ ಮ್ಯಾನೇಜ್ಮೆಂಟ್ ಹೆಲ್ಪ್ಸ್ ಇನ್ ದ ಡೆವಲಪ್ಮೆಂಟ್ ಆಫ್ ಸೊಸೈಟಿ. ಅಂದರೆ ಇದು ಮ್ಯಾನೇಜ್ಮೆಂಟ್ ಅನ್ನೋದು ಸಮಾಜದ ಅಭಿವೃದ್ಧಿಗೆ ಏನು ಮಾಡುತ್ತೆ, ಸಹಾಯ ಮಾಡುತ್ತೆ ಅಂತ ಹೇಳ್ತೀನಿ. ಸೊ ಹೌ ಇನ್ ದ ಲಾಸ್ಟ್ ಕ್ಲಾಸ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಮ್ಯಾನೇಜ್ಮೆಂಟ್ ಐ ಎಕ್ಸ್ಪ್ಲೇನ್ಡ್ ಯು ವಾಟ್ ಈಸ್ ದ ರಿಲೇಷನ್ಶಿಪ್ ಇನ್ ಬಿಟ್ವೀನ್ ದ ಸೊಸೈಟಿ ಆ್ಯಂಡ್ ದ ಬಿಸ್ನೆಸ್ ಆರ್ ಬಿಸ್ನೆಸ್ ಆರ್ಗನೈಸೇಷನ್. ನಾನು ಹೇಳಿದ್ದೆ ಸಮಾಜಕ್ಕೂ ಮತ್ತು ಸಂಘಟನೆಗೂ ಏನು ಸಂಬಂಧ ಅಂತ ಹೇಳಿದ್ದೆ, ಹೇಗೆ ಸಂಬಂಧ ಇರುತ್ತೆ ಅಂತ ಹೇಳಿದೆ ಅಂದರೆ, ಬಿಕಾಸ್ ದ ಬಿಸ್ನೆಸ್ ಆರ್ಗನೈಸೇಷನ್ ಈಸ್ ಎ ಪಾರ್ಟ್ ಆಫ್ ಸೊಸೈಟಿ. ಬಿಸ್ನೆಸ್ ಆರ್ಗನೈಸೇಷನ್ ಈಸ್ ವಾಟ್ ಅ ಇಟ್ ಈಸ್ ಅ ಪಾರ್ಟ್ ಆಫ್ ಸೊಸೈಟಿ. ಸೊ ಇಟ್ ಹ್ಯಾಸ್ ಸಮ್ ಆಫ್ ದ ರೆಸ್ಪಾನ್ಸಿಬಲ್ ಟುವರ್ಡ್ಸ್ ದ ಸೊಸೈಟಿ. ಅಂದರೆ ನಾನೇನು ಹೇಳಿದ್ದೆ ರೀ, ಸಮಾಜದ ಒಂದು ಭಾಗ ಆಗಿರುತ್ತೆ. ಯಾವುದು? ಬಿಸ್ನೆಸ್ ಆರ್ಗನೈಸೇಷನ್ನು. ಬಿಸ್ನೆಸ್ ಆರ್ಗನೈಸೇಷನ್ನು ಸಮಾಜದ ಒಂದು ಭಾಗ ಆಗಿರುತ್ತೆ ಅಂತ ಹೇಳಿದ್ದೆ. ಬಿಸ್ನೆಸ್ ಆರ್ಗನೈಸೇಷನ್ ಸಮಾಜದಲ್ಲಿರುತ್ತೋ ಕಾಡಲ್ಲಿರುತ್ತೋ, ಸಮಾಜದಲ್ಲಿನೇ ಇರುತ್ತೆ. ಸೊಸೈಟಿ, ಸಮಾಜ ಅಂದರೆ ಏನು? ಜನರು ಇರುವಂಥ ಜಾಗ, ಅದಕ್ಕೆ ಸಮಾಜ ಅಂತ ಕರಿತೀವಿ. ಇದರಲ್ಲಿ ಬಿಸ್ನೆಸ್ ಆರ್ಗನೈಸೇಷನ್ನು ಇಟ್ ಈಸ್ ಎ ಪಾರ್ಟ್. ಇಸ್ ಇಟ್ ರೈಟ್? ಇದು ಸೊಸೈಟಿ. ಸೊ ಇಟ್ ಹ್ಯಾಸ್ ದ ಬಿಸ್ನೆಸ್ ಆರ್ಗನೈಸೇಷನ್ ಹ್ಯಾಸ್ ಸಮ್ ಆಫ್ ದ ರೆಸ್ಪಾನ್ಸಿಬಿಲಿಟಿ ಟು ಸೊ ಇಟ್ ಶುಡ್ ಹ್ಯಾಸ್ ಸಮ್ ಆಫ್ ದ ರೆಸ್ಪಾನ್ಸಿಬಿಲಿಟಿ ಟುವರ್ಡ್ಸ್ ದ ಸೊಸೈಟಿ. ಅಂದರೆ ಸಮಾಜಕ್ಕೆ ಅದರದೇ ಸಮಾಜಕ್ಕೆ ನೀ ಕೊಡುಗೆ ನೀಡುವಂಥ ಅಥವಾ ಸಮಾಜದ ಮಧ್ಯದಲ್ಲಿ ಅದು ಇರೋದ್ರಿಂದ ಸಮಾಜಕ್ಕೆ ಅದರದೇ ಆದಂಥ ಕೊಡುಗೆಯನ್ನು ನೀಡಬೇಕು. ಸಮಾಜದ ಹಿತಾಸಕ್ತಿಯನ್ನು ಪರಿಗಣನೆಗೆ ಅಲ್ಲಿರುವಂಥ ಬಿಸ್ನೆಸ್ ಆರ್ಗನೈಸೇಷನ್ ಇಟ್ಕೊಂಡಿರಬೇಕಾಗತ್ತೆ. ಸೊ ಮ್ಯಾನೇಜ್ಮೆಂಟ್ ಹೆಲ್ಪ್ಸ್ ಇನ್ ದ ಡೆವಲಪ್ಮೆಂಟ್ ಆಫ್ ಸೊಸೈಟಿ. ಸಮಾಜದ ಅಭಿವೃದ್ಧಿಗೆ ಹೇಗೆ ಸಂಬಂಧಪಡುತ್ತೆ ಅಂತಂದರೆ, ದ ಬಿಸ್ನೆಸ್ ಆರ್ಗನೈಸೇಷನ್ ಶುಡ್ ಕ್ರಿಯೇಟ್ ದ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿ. ಅಂದರೆ ಟು ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿ ಟು ದ ಪಬ್ಲಿಕ್. ಪಬ್ಲಿಕ್ ಅಂದರೆ ಯಾರು? ಪಬ್ಲಿಕ್ ಅಂದರೆ ದಟ್ ಈಸ್ ನಥಿಂಗ್ ಬಟ್ ಸಮಾಜ. ಅದೇನು ಮಾಡ್ಬೇಕಾಗತ್ತೆ ರೀ, ದ ಬಿಸ್ನೆಸ್ ಶುಡ್ ಕ್ರಿಯೇಟ್ ಆರ್ ಇಟ್ ಕ್ರಿಯೇಟ್ಸ್ ದ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿ ಟು ದ ಪಬ್ಲಿಕ್ ಟು ದ ಸೊಸೈಟಿ. ಅಂದರೆ ಸಮಾಜದಲ್ಲಿರುವಂಥ ವ್ಯಕ್ತಿಗಳಿಗೆ ಏನಾಗುತ್ತೆ ರೀ, ನಿರುದ್ಯೋಗ ಇಟ್ ರಿಮೂವ್ಸ್ ಅನ್ಎಂಪ್ಲಾಯ್ಮೆಂಟ್. ಅಂದರೆ ಇದೇನು ಮಾಡ್ತೀರಿ, ನಿರುದ್ಯೋಗದ ಸ್ಥಿತಿಯನ್ನು ಬದಲಾವಣೆ ಮಾಡುತ್ತೆ. ಅಲ್ಲಿರುವಂಥ ಜನರಿಗೆ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿ ಅಂದರೆ ಉದ್ಯೋಗ ಅವಕಾಶಗಳನ್ನು ಒದಗಿಸುತ್ತೆ. ಆ್ಯಂಡ್ ಆಲ್ಸೋ ಅನದರ್ ಥಿಂಗ್ ಈಸ್ ವಾಟ್, ಇಟ್ ಶುಡ್ ಪ್ರೊಡ್ಯೂಸ್ ಅ ಕ್ವಾಲಿಟಿ ಪ್ರಾಡಕ್ಟ್ಸ್ ಗೂಡ್ಸ್ ಆ್ಯಂಡ್ ಸರ್ವೀಸಸ್ ಟು ದ ಸೊಸೈಟಿ ಆರ್ ಪಬ್ಲಿಕ್. ಅಂದರೆ ಇದೇನು ಮಾಡುತ್ತೆ ಹೇಳ್ರಿ, ಸಮಾಜದ ಮಧ್ಯೆ ಇರುವುದರಿಂದ ಅವರ ಸರಕು ಸೇವೆಗಳನ್ನು ಸಮಾಜದಲ್ಲಿರುವಂಥ ವ್ಯಕ್ತಿಗಳೇ ಕೊಂಡುಕೊಳ್ಳುವುದರಿಂದ ನಾ ಹೇಳಿದೆ ಅದೇನು ಮಾಡ್ತೀರಿ ಪಬ್ಲಿಕ್ಲಿಂದನೇ. ಅಂದರೆ ಒಂದು ಬಿಸ್ನೆಸ್ ಆರ್ಗನೈಸೇಷನ್ನು
ಏನಾದರೂ ಪಡೆದುಕೊಂಡು ಅಂದರೆ ಅದು ವಸ್ತುಗಳನ್ನು ಒಂದು ಪ್ರಾಡಕ್ಟ್ ಮಾಡಬೇಕು ಇಲ್ಲಾಂದರೆ ಬೇರೆ ಕಡೆಯಿಂದ ವಸ್ತುಗಳನ್ನು ತರಿಸಿಕೊಂಡು ಏನು ಮಾಡಬೇಕಾದ್ರೆ ಬಿಸ್ನೆಸ್ಸನ್ನು ರನ್ ಮಾಡಬೇಕಾಗುತ್ತೆ ಅಂತ ಹೇಳಿದೆ. ಎಲ್ಲಿಂದ ತರಿಸ್ಕೊಳ್ಳುತ್ತೆ ಲೇಬರ್, ಅದಕ್ಕೆ ಲೇಬರ್ ಬೇಕಾಗುತ್ತೆ. ಲೇಬರ್ ಎಲ್ಲಿಂದ ಬರ್ತಾರೆ? ಸಮಾಜದಿಂದನೇ ಬರ್ತಾರೆ. ಫಿನಿಶ್ಡ್ ಪ್ರಾಡಕ್ಟ್ಸನ್ನು ಒಂದು ವೇಳೆ ಹೊರಗಿನಿಂದ ತರಿಸ್ಕೊಂಡ್ರೆ ಅದು ಅಲ್ಲಿಂದನೇ ತರಿಸ್ಕೊಳ್ಬೇಕಾಗುತ್ತೆ. ಅಥವಾ ವಸ್ತುಗಳನ್ನು ಉತ್ಪಾದನೆ ಮಾಡಬೇಕಂದ್ರೆ ಅದೇ ಉತ್ಪಾದನೆ ಮಾಡ್ತಿದ್ದೆ ಅಂದರೆ ಇಟ್ ಶುಡ್ ಬೈ ದ ರಾ ಮಟೀರಿಯಲ್ಸ್ ಫ್ರಮ್ ದ ಪಬ್ಲಿಕ್. ಪಬ್ಲಿಕ್ಕಿಂದನೇ ಅದು ತಗೊಂಡು ಬರಬೇಕಾಗತ್ತೆ, ಹೌದಾ? ಕೊನೆಗೆ ಅದರಿಂದನೇ ಪಡೆದು ಯಾರಿಗೆ ಅದನ್ನು ಪ್ರೊಡ್ಯೂಸ್ ಮಾಡುತ್ತೆ, ಯಾರಿಗೆ ಅದನ್ನು ಮಾರಾಟ ಮಾಡುತ್ತೆ? ಪಬ್ಲಿಕ್ಕೇನೆ ಮಾರಾಟ ಮಾಡುತ್ತೆ. ಅರೆ, ಮತ್ತು ಇಷ್ಟೆಲ್ಲ ಅದರಿಂದನೇ ಪಡ್ಕೊಂಡಿವಿ ಅಂತಂದ ಮೇಲೆ ನಾನೇ ಒಂದು ಬಿಸ್ನೆಸ್ ಆರ್ಗನೈಸೇಷನನ್ನು ಇಟ್ಕೊಂಡಿನಿ, ಅದರಿಂದನೇ ನಾನು ಪಡ್ಕೊಂಡಿನಿ ಅಂದಾಗ ಅದಕ್ಕೆ ಸಂಬಂಧಪಟ್ಟಂಗೆ ನನ್ನದೇ ಆದ ಜವಾಬ್ದಾರಿಗಳಿರ್ತಾವಲ್ರಿ. ಸೊ ಹಾಗಿದ್ದಾಗ ಇದೇನು ಮಾಡಬೇಕಾಗತ್ತೆ ರೀ? ಅಲ್ಲಿಂದನೇ ಎಲ್ಲ ಪಡ್ಕೊಂಡು ವಸ್ತುಗಳನ್ನು ಉತ್ಪಾದನೆ ಮಾಡಿದಾಗ ಎಂತೆಂಥವೋ ವಸ್ತುಗಳನ್ನು, ಅನಾರೋಗ್ಯಕರ ವಸ್ತುಗಳನ್ನು, ಅನಾರೋಗ್ಯಕರ ಪ್ರಾಡಕ್ಟ್ಗಳನ್ನು ಪಬ್ಲಿಕ್ಕಿಗೆ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ. ಸಮಾಜದ ಹಿತಾಸಕ್ತಿಯನ್ನು ಪರಿಗಣನೆಗೆ ಇಟ್ಕೊಂಡು ಇದೇನು ಮಾಡಬೇಕಾಗತ್ತೆ ರೀ? ವಸ್ತುಗಳನ್ನು ಮಾರಾಟ ಮಾಡಬೇಕಾಗತ್ತೆ. ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿಯನ್ನು ಕ್ರಿಯೇಟ್ ಮಾಡಿತಂದರೆ, ಉದ್ಯೋಗ ಅವಕಾಶಗಳನ್ನು ಕ್ರಿಯೇಟ್ ಮಾಡಿದರೆ ಸಮಾಜ ಡೆವಲಪ್ ಆಗುತ್ತೋ ಏನು ಕೆಳಗೆ ಬಿದ್ದೋಗುತ್ತೋ? ಡೆವಲಪ್ ಆಗುತ್ತೆ. ಅವರಿಗೆ ಸರಿಯಾದ ವಸ್ತುಗಳನ್ನು ನಾವೇನು ಮಾಡ್ಬೇಕು ರೀ? ವಸ್ತುಗಳನ್ನು, ಸೇವೆಗಳನ್ನು ಪ್ರೊಡ್ಯೂಸ್ ಮಾಡೋದ್ರಿಂದ ಅದೇನಾಗುತ್ತೆ ರೀ? ಅವರಿಗೆ ಯಾರಿಗೆ ಕಸ್ಟಮರ್ಸ್ಗೆ ಒಳ್ಳೆ ರೀತಿಯ ವಸ್ತುಗಳನ್ನು ಪ್ರೊಡ್ಯೂಸ್ ಮಾಡೋದಂದರೆ ಹಿತ ಆಗುತ್ತೋ ಏನಾಗುತ್ತೋ? ಅವರಿಗೆ ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ? ಒಳ್ಳೆಯದೇ ಆಗುತ್ತೆ. ಹಾಗಿದ್ದಾಗ ಆಮೇಲೆ ಬಿಸ್ನೆಸ್ ಇನ್ನೇನು ಮಾಡ್ಬೇಕಾಗತ್ತಂದರೆ ಹಲವಾರು ರೀತಿಯ ಫಂಕ್ಷನ್ಸ್ಗಳನ್ನು, ಕೇವಲ ವಸ್ತುಗಳನ್ನು ಉತ್ಪಾದನೆ ಮಾಡಿ ಪ್ರಾಫಿಟ್ ಅರ್ನ್ ಮಾಡೋದಷ್ಟೇ ಅಲ್ಲ, ಅದರ ಜೊತೆ ಜೊತೆಗೆ ಸಮಾಜಕ್ಕೆ ಸಂಬಂಧಪಟ್ಟಂಥ ಹಲವಾರು ಕೆಲಸ ಕಾರ್ಯಗಳನ್ನು ಕೂಡ ಮಾಡಬೇಕಾಗತ್ತೆ. ಸಮಾಜಕ್ಕೆ ಸಂಬಂಧಪಟ್ಟಂಥ ಹಲವಾರು, ಇದ್ರ ಕಡೆಯಿಂದ ಒಂದು ಫಂಕ್ಷನನ್ನು ಅರೇಂಜ್ ಮಾಡ್ಬೋದು, ಯಾವುದೋ ಒಂದು ಸಂದೇಶವನ್ನು ಮುಟ್ಟಿಸುವಂಥ ಕೆಲಸವನ್ನು ಮಾಡ್ಬೇಕು. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ರೋಗ ಇರ್ಬೋದು, ಆ ರೋಗದ ಬಗ್ಗೆ ಅಂದರೆ ಇದು ಅರ್ನ್ ಮಾಡೋದಲ್ಲದೆ ಅದಕ್ಕೆ ಸಮಾಜಕ್ಕೆ ಒಳಿತಾಗುವಂಥ ಎಲ್ಲ ರೀತಿಯ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ಬೋದು. ಅಂದರೆ ಸೋಷಿಯಲ್ ವೆಲ್ಫೇರ್ ಕೆಲಸಗಳನ್ನು ಕೂಡ ಮಾಡುವಂಥ ಜವಾಬ್ದಾರಿ ಬಿಸ್ನೆಸ್ ಆರ್ಗನೈಸೇಷನ್ಗಿರುತ್ತೆ. ಯಾವುದೋ ಒಂದು ರೋಗದ ಬಗ್ಗೆ ಮಾಹಿತಿಯನ್ನು ಕೊಡುವಂಥದ್ದಾಗಿರ್ಬೋದು. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಸ್ಟೇಜನ್ನು ಅರೇಂಜ್ ಮಾಡಿ, ಒಂದು ಫಂಕ್ಷನನ್ನು ಕ್ರಿಯೇಟ್ ಮಾಡಿ, ಅಲ್ಲಿರುವಂಥ ಜನರಿಗೆ ಸಂದೇಶವನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ಬೋದು. ಹೀಗೆ ಹಲವಾರು ರೀತಿಯಲ್ಲಿ ಏನು ಮಾಡ್ಬೋದು ರೀ? ಅಪಾರ್ಟ್ ಫ್ರಮ್ ದಿಸ್, ಈ ರೀತಿಯ ಕೆಲಸಗಳನ್ನು ಕೂಡ ಬಿಸ್ನೆಸ್ ಮಾಡ್ಬೋದು. ಸೊ ಹೀಗಿದ್ದಾಗ ಇದೇನಾಗುತ್ತೆ ರೀ? ಇಟ್ ಹೆಲ್ಪ್ಸ್ ಇನ್ ಡೆವಲಪ್ಮೆಂಟ್ ಆಫ್ ಸೊಸೈಟಿ. ಅಂದರೆ ಸಮಾಜದ ಅಭಿವೃದ್ಧಿಗೆ ಮ್ಯಾನೇಜ್ಮೆಂಟ್ ಅನ್ನೋದು, ಅಂದರೆ ಅಲ್ಲಿರುವಂಥ ಮ್ಯಾನೇಜರ್ ಇವುಗಳನ್ನೆಲ್ಲ ಥಿಂಕ್ ಮಾಡಬೇಕು. ಬಿಕಾಸ್ ಇಟ್ ಲಿವ್ಸ್ ಇನ್ ಎ ಸೊಸೈಟಿ. ಅಂದರೆ ಅದೇನಾಗ್ತಾ ಇರುತ್ತೆ ರೀ? ಸೊಸೈಟಿಯಲ್ಲಿ ಇರುವುದರಿಂದ ಸಮಾಜದ ಹಿತಾಸಕ್ತಿಯನ್ನು ಪರಿಗಣನೆಗೆ ಇಟ್ಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನು ಯಾರು ಮ್ಯಾನೇಜ್ ಮಾಡ್ಬೇಕಾಗತ್ತೆ ರೀ? ಮ್ಯಾನೇಜರ್ ಮಾಡಬೇಕಾಗತ್ತೆ. ಅದಕ್ಕೆ ಮ್ಯಾನೇಜ್ಮೆಂಟು ಸಮಾಜದ ಅಭಿವೃದ್ಧಿಗೆ ಸಹಾಯ ಮಾಡುತ್ತದೆ ಅಂತ ಹೇಳ್ತೀವಿ. ಸೊ ದೀಸ್ ಆರ್ ಆಲ್ ಥಿಂಗ್ಸ್, ದ ಇಂಪಾರ್ಟೆನ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಸೊ ಇಫ್ ಯು ಹ್ಯಾವ್ ಎನಿ ಡೌಟ್ ಆಸ್ಕ್ ಮೀ ಇನ್ ದ ಗ್ರೂಪ್ ಆರ್ ಕೇಳ್ಬೋದು, ಏನು ತೊಂದರೆ ಇಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂಥ ನೋಟ್ಸನ್ನು ನಾನು ನೆಕ್ಸ್ಟ್ ಡೇ ನಿಮ್ಗೆ ಏನು ಮಾಡ್ತೇನೆ ರೀ, ನಿಮ್ಮ ಗ್ರೂಪಿಗೆ ಕಳಿಸ್ಕೊಡ್ತೀನಿ. ಐ ಥಿಂಕ್ ದೀಸ್ ಪಾಯಿಂಟ್ಸ್ ಆರ್ ಯು ಅಂಡರ್ಸ್ಟುಡ್. ಹ್ಯಾವ್ ಎ ನೈಸ್ ಡೇ. ಥ್ಯಾಂಕ್ ಯು.